ಎಲ್ಲ ಗಣ್ಯ ಮಾಡ್ತೇನೆ. ಬಹುಶಃ ನನಗೆ ಕೊಟ್ಟಿರುವಂತಹ ವಿಚಾರ ನಿಮಗೆ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ. ಶಾಸನ ಅನ್ನುವಂತಹದ್ದು ನೀವು ಪಠ್ಯದಲ್ಲಿ ಓದಿದ್ದೀರೇ ಓದಿಲ್ಲ ಅನ್ನೋದು ಎರಡು ನನ್ನಲ್ಲಿ ಒಂಥರ ಅನುಮಾನದ ರೀತಿಯಲ್ಲಿದೆ. ಅಂದ್ರೆ ಶಾಸನದ ಬಗ್ಗೆ ಬಹುಶಃ ಕೇಳಿರ್ಬೋದು ನೀವು. ಕನ್ನಡದ ಮೊಟ್ಟ ಮೊದಲ ಶಾಸನ ಹಳ್ಳಿ ಶಾಸನ ಅನ್ನೋದೊಂದು ಗೊತ್ತಿರುತ್ತೆ. ಹಳ್ಳಿ ಶಾಸನದಲ್ಲಿ ಏನಿದೆ, ಅದರ ನಂತರದ ಶಾಸನಗಳು ಯಾವಿದ್ದಾವೆ, ಮತ್ತೆ ಅವು ತಾರುವಂತಹ ಪ್ರಮುಖವಾದಂತಹ ವಿಚಾರಗಳೇನು ಅನ್ನೋದು ಬಹುಶಃ ನಿಮಗೆ ಗೊತ್ತಿದೆಯೋ ಗೊತ್ತಿಲ್ವೋ ನನಗೆ ಒಂದು ಗೊತ್ತಿಲ್ಲ. ಹಾಗಾಗಿ ನನಗೆ ಗೊತ್ತಿರುವಂತಹ ಕೆಲವು ಮಾಹಿತಿಗಳನ್ನ ನಿಮಗೆ ಕಟ್ಕೊಡೋ ಪ್ರಯತ್ನ ಮಾಡ್ತೀನಿ. ಈ ಸಂದರ್ಭದಲ್ಲಿ ಅದೊಂದು ದೊಡ್ಡ ಸವಾಲಿನ ಪ್ರಶ್ನೆ. ಗೊತ್ತಿಲ್ಲದಿರೋ ವಿಚಾರವನ್ನ ತಿಳಿಸ್ಕೊಡೋದು ಸ್ವಲ್ಪ ಒಂಚೂರು ಕಷ್ಟ ಅಂತ ಹೇಳಿ ನನಗನ್ಸುತ್ತೆ. ಶಾಸನದ ಬಗ್ಗೆ ಕವಿ ಕುವೆಂಪು, ಬಹುಶಃ ಕುವೆಂಪು ಬಗ್ಗೆ ನಿಮಗೆಲ್ರಿಗೂ ಗೊತ್ತೇ ಇದೆ. ಒಂದು ಮಾತನ್ನು ಹೇಳ್ತಾರೆ, ಕೂಗುತ್ತಿವೆ ಕಲ್ಲು ಕಿವಿ ವ್ಯಸ್ತ ಕಿವುಡರಿಗ ಕೇಳಿ ಆಸೊಂದು. ಕೂಗುತ್ತಿವೆ ಕಲ್ಲು ಕಿವಿ ವ್ಯಸ್ತ ಕಿವುಡರಿಗ ಕೇಳಿ ಆಸೊಂದು. ಇದು ಅವರು ಹೇಳಿದಂತ ಒಂದು ಮಾತು ಶಾಸನಗಳನ್ನು ಕೊಡ್ತಾರೆ. ಅಂದ್ರೆ ಕಲ್ಲುಗಳು ತಮ್ಮೊಳಗಡೆ ಹಲವಾರು ವಿಚಾರಗಳನ್ನು ಇಟ್ಕೊಂಡು ಸಾಮಾಜಿಕ, ಸಾಂಸ್ಕೃತಿಕ, ರಾಜಕೀಯ ಮತ್ತಿನ್ಯಾವುದೋ ಬಗೆಯಾದಂತಹ ಒಂದು ದಾಖಲೆಗಳನ್ನ ತನ್ನೊಳಗಡೆ ಅಡಗಿಸಿಟ್ಕೊಂಡು ಅದೇನ್ ಮಾಡುತ್ತೆ ಅಂದ್ರೆ ತಾರಿ ಹೇಳ್ತಾ ಇದ್ದವಂತೆ, ಎಲ್ರಿಗೂ ತಾರಿ ಹೇಳ್ತಾ ಇದ್ದಾವೆ, ಬಂದು ನನ್ನೊಳಗಡೆ ಇರುವಂತ ವಿಚಾರಗಳನ್ನ ನೀನು ಹೊರಗಡೆ ತೆಕ್ಕೋ ಅಂತ ಹೇಳ್ಬಿಟ್ಟು. ಆದ್ರೆ ನಾವು ಕಿವುಡ್ರಾಗೋಗಿದ್ದೀವಿ. ಕಿವುಡ್ರಾಗೋಗಿದ್ದೀವಿ ಅಂತಂದ್ರೆ ಶಾಸನ ಅಂತಂದ್ರೆ ಅದೊಂದು ಅವಜ್ಞೆಯ ಒಂದು ವಿಚಾರ, ಹಳಗನ್ನಡ ಅಂದ್ರೆ ಅದೊಂದು ಕಬ್ಬಿಣದ ಕಡಲೆ ಅನ್ನೋ ರೀತಿಯಲ್ಲಿ ನಾವೇನ್ ಮಾಡಿದೀವಿ ಅಂದ್ರೆ ಅವೆರಡನ್ನೂ ಪಕ್ಕಕ್ಕಿಡೋ ಪ್ರಯತ್ನ ಮಾಡಿದೀವಿ. ಆದ್ರೆ ಅದರೊಳಗಡೆ ಇರುವಂತಹ ಒಂದು ಸೊಗಸು, ಅದರೊಳಗಡೆ ಇರುವಂತಹ ಸೊಗಡು ನಾವು ಅರಿದೇ ದೂರ ನಿಂತಿರೋದು ನಿಜವಾಗಿ ಒಂಥರ ವಿಷಾದದ ಸಂಗತಿ ಅಂತ ಹೇಳಿ ನನಗನ್ಸುತ್ತೆ. ಆದರೆ ಸಾಹಿತ್ಯವನ್ನ ನಾವು ಓದ್ತಾ ಇದ್ದೀವಿ, ಈ ಸಾಹಿತ್ಯವನ್ನ ಓದುವಂತಹ ವಿದ್ಯಾರ್ಥಿಗಳು ಶಾಸನದ ಬಗ್ಗೆ ತಿಳ್ಕೊಂಡಿರೋದು ಬಹಳ ಪ್ರಮುಖ ಅಂತ ನಾನು ಅಂದ್ಕೊಳ್ತೀನಿ. ಯಾಕೆಂದ್ರೆ ಕನ್ನಡ ಭಾಷೆ ಆಗಿರ್ಬೋದು, ಕನ್ನಡ ಸಾಹಿತ್ಯ ಆಗಿರ್ಬೋದು, ಕನ್ನಡದ ಲಿಪಿ ಆಗಿರ್ಬೋದು, ಇವುಗಳನ್ನೆಲ್ಲ ತಿಳ್ಕೊಳ್ಳೋದು ಎಲ್ಲಿಂದ ಅಂತಂದ್ರೆ ನಾವು ಶಾಸನಗಳಿಂದಲೇ. ಅಂದ್ರೆ ಕನ್ನಡ ಭಾಷೆಯ ಪ್ರಾಚೀನತೆಯನ್ನು ತಿಳ್ಕೊಳ್ಬೇಕಾದ್ರೆ ನಾವು ಮೊರೆ ಹೋಗ್ಬೇಕಾಗಿರೋದು ಶಾಸನಗಳಿಗೆ. ಕನ್ನಡ ಲಿಪಿಯ ಬಗ್ಗೆ ತಿಳ್ಕೊಳ್ಬೇಕಾದ್ರೆ ನಾವು ಮೊರೆ ಹೋಗ್ಬೇಕಾಗಿರೋದು ಶಾಸನಗಳಿಗೆ. ಅದೇ ರೀತಿಯಾಗಿ ನಮ್ಮ ಕನ್ನಡ ಸಂಸ್ಕೃತಿಯನ್ನ, ಪ್ರಾಚೀನ ಸಂಸ್ಕೃತಿಯನ್ನ ತಿಳ್ಕೊಳ್ಬೇಕಾದ್ರೂ ಕೂಡ ಶಾಸನದಲ್ಲೇ ನಮ್ಗೆ ದಾಖಲೆಗಳು ಸಿಗ್ತವೆ. ಹಾಗಾಗಿ ಈ ಶಾಸನಗಳನ್ನ ಅಧ್ಯಯನ ಮಾಡುವಂಥದ್ದು ನಿಜವಾಗಿಯೂ ಒಟ್ಟಾರೆ ನಮ್ಮ ಒಂದು ಸಾಂಸ್ಕೃತಿಕ ಬದುಕನ್ನೇ ಅಧ್ಯಯನ ಮಾಡಿದ ಹಾಗೆ ಅಂತ ಹೇಳ್ಬಿಟ್ಟು ನಾನು ಅಂದ್ಕೊಳ್ತೀನಿ. ನಾನು ಈ ಶಾಸನಗಳನ್ನ ಕುರಿತಾಗಿ ಒಳಗಡೆ ಏನಿದೆ ಅಂತ ತಿಳ್ಕೊಳ್ಳೋದಕ್ಕಿಂತ ಶಾಸನ ಮತ್ತು ಸಾಹಿತ್ಯದ ನಡುವೆ ಯಾವ ಬಗೆಯಾದಂತ ಒಂದು ಸಂಬಂಧ ಇದ್ದಿರಬಹುದು ಅನ್ನೋಂತ ಒಂದು ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಹುಶಃ ಶಾಸನಗಳು ಶುರುವಾಗೋದು ನಿಮಗೆ ಗೊತ್ತಿರೋ ಹಾಗೆ ಕ್ರಿಸ್ತಪೂರ್ವ 3ನೇ ಶತಮಾನದಿಂದ ಅನ್ಸುತ್ತೆ. ಕ್ರಿಸ್ತಪೂರ್ವ 3ನೇ ಶತಮಾನದಿಂದ ಅಂದ್ರೆ ಕ್ರಿಸ್ತಪೂರ್ವ 3ನೇ ಶತಮಾನದಲ್ಲಿ ಅಶೋಕ, ಆ ಅಶೋಕನ ಕಾಲದಿಂದ ಈ ಶಾಸನಗಳ ಹಾಕಿಸುವಂತಹ ಒಂದು ಪದ್ಧತಿ ನಮಗೆ ಬೆಳಕಿಗೆ ಬಂದಿರೋದನ್ನ ಗಮನಿಸಬಹುದು. ಆಗಿನಿಂದಲೇ ಈ ಲಿಪಿಯು ಕೂಡ ಪ್ರಾರಂಭ ಆಗಿತ್ತು. ಅದಕ್ಕಿಂತ ಮುಂಚಿತವಾಗಿ ಶಾಸನಗಳೇನಾದ್ರೂ ಇದ್ರೆ ಅವು ಚಿತ್ರಲಿಪಿಗಳು ಅಥವಾ ಇನ್ನು ಬೇರೆ ಬೇರೆ ರೀತಿಯಾದಂತಹ ಒಂದು ಮುಳು ರೂಪದಲ್ಲಿ ನಮಗೆ ಸ್ವರೂಪದಲ್ಲಿ ಕಾಣ್ತಾ ಇದ್ವು. ಆದ್ರೆ ಅಶೋಕನ ಕಾಲಕ್ಕೆ ಬಂದಾಗ ಬ್ರಾಹ್ಮಿ ಎನ್ನುವಂತಹ ಒಂದು ಲಿಪಿ, ಇವತ್ತಿನ ಕನ್ನಡ ಆಗಿರ್ಬೋದು, ತಮಿಳ್ ಆಗಿರ್ಬೋದು, ತೆಲುಗು ಆಗಿರ್ಬೋದು ಅಥವಾ ಇನ್ನು ಬೇರೆ ಬೇರೆ ಭಾಷೆಗಳೇನಿದಾವಲ್ಲ, ಆ ಭಾಷೆಯ ಲಿಪಿಗಳೆಲ್ಲವೂ ಹುಟ್ಕೊಂಡಿರೋದು ಬ್ರಾಹ್ಮಿಯಿಂದಲೇ. ಅಂತಹ ಒಂದು ಬ್ರಾಹ್ಮಿ ಲಿಪಿಯಿಂದ ಶುರುವಾದಂತ ಒಂದು ಶಾಸನ, ಒಂದು ಪರಂಪರೆ. ನಂತರ ಏನಾಯ್ತು ಅಂತಂದ್ರೆ ಅದು ಬಹುದೊಡ್ಡ ಒಂದು ಪರಂಪರೆಯಾಗಿ ಬೆಳಕೊಂಡು ಬಂತು. ಆರಂಭದಲ್ಲಿ ಆ ಶಾಸನಗಳು ನಮ್ಗೆ ಪ್ರಾಕೃತ ಭಾಷೆಯಲ್ಲಿ ಸಿಗ್ತಾ ಇದ್ವು. ಓದಲಿಕ್ಕೆ ಸ್ವಲ್ಪ ನಮ್ಗೆ ಕಷ್ಟ, ಯಾಕೆಂದ್ರೆ ಪ್ರಾಕೃತ ಭಾಷೆ ಗೊತ್ತಿಲ್ಲದೆ ಇದ್ದಾಗ ಅದರೊಳಗಡೆ ಏನಿದೆ ಅಂತ ತಿಳ್ಕೊಳ್ಳೋಕೆ ನಮ್ಗೆ ಗೊತ್ತಾಗ್ತಾ ಇಲ್ಲ. ಆದರೆ ಆ ನಂತರ ಅಂದ್ರೆ ಕ್ರಿಸ್ತಪೂರ್ವ 3ನೇ ಶತಮಾನದ ನಂತರ ಕ್ರಿಸ್ತ ಶಕ 1ನೇ ಶತಮಾನಕ್ಕೆ ಬಂದಾಗ ಆ ಪ್ರಾಕೃತದಲ್ಲಿದ್ದಂತಹ ಒಂದು ಶಾಸನಗಳೆಲ್ಲವೂ ನಂತರ ಈ ಸಂಸ್ಕೃತಕ್ಕೆ, ಸಂಸ್ಕೃತದಿಂದ ನಂತರ ಕನ್ನಡಕ್ಕೆ ಬಂದದ್ದನ್ನು ನಾವೇನ್ ಮಾಡ್ಬೋದು ಗುರುತಿಸ್ಬೋದು. ಅಂದ್ರೆ ಕನ್ನಡಕ್ಕೆ ಅಥವಾ ಕನ್ನಡದಲ್ಲೇ ಶಾಸನಗಳು ಪ್ರಾರಂಭ ಆಗೋದಕ್ಕೆ ತೆಗೆದುಕೊಂಡಂತ ಕಾಲ ಬರೋಬ್ಬರಿ 7 ಶತಮಾನಗಳು. ಅಂದ್ರೆ ಕ್ರಿಸ್ತಪೂರ್ವ 3ನೇ ಶತಮಾನದಿಂದ ಕ್ರಿಸ್ತ ಶಕ 450ನೇ ಕಾಲದವರೆಗೂ ಕನ್ನಡದ ಒಂದು ಶಾಸನಗಳು ನಮ್ಗೆಲ್ಲಿಯೂ ಲಭ್ಯ ಆಗೋದಿಲ್ಲ. ಆ ಕನ್ನಡದ ಶಾಸನವಾದಂತ ಅಲ್ಬಿಡಿ ಶಾಸನದ ನಂತರ ನಮಗೆ ಯಥೇಚ್ಛವಾಗಿ ಕನ್ನಡದ ಶಾಸನಗಳು ಬರ್ತಾ ಹೋಗಿದ್ದನ್ನ ಗಮನಿಸಬಹುದು. ಈ ಆರಂಭ ಘಟ್ಟದಲ್ಲಿ ಶಾಸನಗಳು ನಮಗೆ ಕಂಡು ಬರ್ತಾ ಇದ್ದದ್ದು ಬರೀ ಗದ್ಯದ ರೂಪದಲ್ಲಿ.
ಗದ್ಯ ಅಂತಂದ್ರೆ ಬಹುಶಃ ನಿಮ್ಗೆಲ್ಲ ಗೊತ್ತೇ ಇದೆ, ಪದ್ಯ ಮತ್ತೆ ಗದ್ಯ ಅಂತ ಹೇಳ್ತೀವಿ ಎರಡು. ಮುದ್ದಣ ಅವನ ಕಡೆ ಹೇಳ್ತಾನೆ ಗದ್ಯಂ ವದ್ಯಂ, ಅಲ್ಲ ಗದ್ಯಂ ಹೃದ್ಯಂ ಪದ್ಯಂ ವದ್ಯಂ ಅನ್ನೋ ಒಂದು ಮಾತನ್ನ ಹೇಳ್ತಾನೆ. ಬಹುಶಃ ಗದ್ಯ ಆ ಕಾಲಕ್ಕೆ ಏನಾಗಿತ್ತು ಅಂದ್ರೆ ಬಹಳ ಪ್ರಿಯವಾಗಿತ್ತು ಅಂತ ಹೇಳ್ತಾರೆ. ಮುದ್ದಣ 19ನೇ ಶತಮಾನದಲ್ಲಿ, ಅಂದ್ರೆ ನಾನು ಹೇಳ್ತಾ ಇರೋದು 450ನೇ ಶತಮಾನದ್ದು. ಅಂದ್ರೆ ಆ ಕಾಲದಲ್ಲಿ ಗದ್ಯ ಪ್ರಿಯವಾಗಿದ್ದಿರಬಹುದೇ, ಪದ್ಯದಲ್ಲಿ ಯಾಕೆ ಶಾಸನಗಳು ಬರಲಿಲ್ಲ ಅಂತ ಹೇಳಿದಾಗ ಇಲ್ಲಿ ಪ್ರಮುಖವಾಗಿ ವಿದ್ವಾಂಸರು ಗುರುತಿಸೋದೇನು ಅಂತಂದ್ರೆ ಕ್ರಿಸ್ತಶಕ 450ನೇ ಕಾಲಘಟ್ಟಕ್ಕೆ ಯಾವ ಬಗೆಯಾದಂತಹ ಒಂದು ಸಾಹಿತ್ಯ, ಕನ್ನಡದಲ್ಲಿ ಸಾಹಿತ್ಯ ಅನ್ನೋದು ನಿರ್ಮಾಣ ಆಗಿರಲಿಲ್ಲ. ನಿರ್ಮಾಣ ಆಗಿಲ್ಲದೆ ಇದ್ದಾಗ ಆ ಒಂದು ಸಾಹಿತ್ಯದ ಪ್ರಭಾವ ಶಾಸನದ ಮೇಲೆ ಬೀರದೇ ಇರೋದ್ರಿಂದ ಈ ಶಾಸನಗಳೆಲ್ಲವೂ ಗದ್ಯ ರೂಪದಲ್ಲಿ ಇರ್ತಾ ಇದ್ವು. ಇನ್ನೊಂದು ಕಾರಣ ಏನು ಅಂತಂದ್ರೆ ತಾವು ಹೇಳ್ತಾ ಇದ್ದಂತ ವಿಚಾರ ಜನಸಾಮಾನ್ಯರಿಗೆ ಗೊತ್ತಾಗ್ಬೇಕಾಗಿತ್ತು, ಮತ್ತೆ ರಾಜನ ವಿವರಣೆಗಳನ್ನ ಜನರೆಲ್ಲ ತಿಳ್ಕೊಳ್ಬೇಕಾಗಿತ್ತು, ಹಾಗಾಗಿ ಗದ್ಯದಲ್ಲಿ ಹಾಕಿಸ್ತಾ ಇದ್ರು. ಆ ನಂತರ ಏನಾಯ್ತು ಅಂತಂದ್ರೆ ಈ ಒಂದು ಶಾಸನ ಪರಂಪರೆ ಸಾಹಿತ್ಯದ ಪ್ರಭಾವಕ್ಕೆ ಒಳಗಾಯ್ತು. ಅಂದ್ರೆ ಕನ್ನಡ ಸಾಹಿತ್ಯದಲ್ಲಿ ಶಾಸನ ಮುಂಚಿತವಾಗಿ ಬಂದ್ರು, ಸಾಹಿತ್ಯ ಪರಂಪರೆ ನಮಗೆ ಕಂಡು ಬರುವಂತದ್ದು ಕವಿರಾಜ ಮಾರ್ಗದ ಮೊಟ್ಟ ಮೊದಲ ಕೃತಿ ಅಂತ ಹೇಳ್ತಾರೆ, ಕಾವ್ಯ ಅಲ್ಲ ಕೃತಿ ಅಂತ ಹೇಳ್ತಾರೆ. ಆದರೆ ಶಾಸನಗಳಿಂದ ಮತ್ತೆ ಈ ಕವಿರಾಜ ಮಾರ್ಗದಿಂದಲೂ ನಾವು ತಿಳ್ಕೊಳ್ಳೋದೇನು ಅಂತಂದ್ರೆ ಕವಿರಾಜ ಮಾರ್ಗ ಕಾರಣಿಗಿಂತಲೂ ಹಿಂದೆಯೇ ನಮ್ಮ ಕನ್ನಡ ಸಾಹಿತ್ಯ ಪರಂಪರೆ ಬೆಳೆದು ಬಂದಿತ್ತು ಅಂತ ಹೇಳ್ಬಿಟ್ಟು ತಿಳ್ಕೊಳ್ಳಿಕ್ಕೆ ಏನಾಗುತ್ತೆ ಅಂದ್ರೆ ಅವನು ಉದಾಹರಣೆಗಳನ್ನ ಕೊಡ್ತಾನೆ, ಅದ್ರ ಜೊತೆಗೆ ನಮ್ಗೆ ಶಾಸನಗಳು ಕೂಡ ನಮ್ಗೆ ದಾಖಲೆಗಳನ್ನ ಒದಗಿಸ್ತಾ ಹೋಗ್ತವೆ. ನಾನು ಹೇಳಿದಂತಹ ಕ್ರಿಸ್ತಶಕ 450ನೇ ಶತಮಾನದ ಈ ಹಲ್ಮಿಡಿ ಶಾಸನ ಗದ್ಯ ಶಾಸನ ಆಗಿದ್ರು ಕೂಡ ಆನಂತರ 5ನೇ ಶತಮಾನಕ್ಕೆ ಬಂದಾಗ ನಮಗೆ ಗುಣ ಅಂದ್ರೆ ಗೋಣಮದುರನ ಶಾಸನ ಅಂದ್ರೆ ಚಿತ್ರದುರ್ಗ ಜಿಲ್ಲೆಯ ಒಂದು ತಮಟಕಲ್ಲು ಶಾಸನ ಅನ್ನೋದೇನಿದೆಯಲ್ಲ, ಆ ತಮಟಕಲ್ಲು ಶಾಸನದಲ್ಲಿ ಕಂಡು ಬರುವಂತಹ ಒಂದು ರೂಪ ಅಥವಾ ಸ್ವರೂಪ ನೋಡಿದ್ರೆ ಅದು ಪದ್ಯದ ಸ್ವರೂಪ. ಅಂದ್ರೆ ಕ್ರಿಸ್ತಶಕ 5ನೇ ಶತಮಾನದ ಕಾಲಕ್ಕೆ ಒಂದು ಖ್ಯಾತ ಕರ್ನಾಟಕಗಳನ್ನ ಒಟ್ಟಿಗೆ ಒಳಗೊಂಡಿರುವಂತ ಒಂದು ವೃತ್ತವನ್ನ ಅದರಲ್ಲಿ ಬಳಸಿದ್ದಾರೆ ಅಂತಂದ್ರೆ ಆ ಕಾಲಕ್ಕೆ ಕನ್ನಡ ಸಾಹಿತ್ಯ ಪ್ರಾರಂಭ ಆಗಿದ್ದಿರಬಹುದು ಅನ್ನೋ ಊಹೆಯನ್ನ ಏನ್ ಮಾಡ್ತಂದ್ರೆ ವಿದ್ವಾಂಸರು ಮಾಡ್ತಾ ಹೋಗ್ತಾರೆ. ಅಂದ್ರೆ ಆಗ ಹೆಚ್ಚಿನಾಗಿ ಏನಾಗಿರ್ಲಿಲ್ಲ ಅಂತಂದ್ರೆ ಈ ಶಾಸನಗಳನ್ನ ಒಟ್ಟಿಗೆ ಬಂದಿರುವಂತಹ ಪದ್ಧತಿಯು ಕಡಿಮೆ ಇತ್ತು, ಸಾಹಿತ್ಯವು ಕಡಿಮೆ ಇದ್ದಿರಬಹುದು. ಅದಕ್ಕೋಸ್ಕರ ಅದ್ರಲ್ಲಿ ಒಂದೇ ಒಂದು ವೃತ್ತ ಕಾಣಿಸುತ್ತೆ ತಮಟಕಲ್ಲು ಶಾಸನದಲ್ಲಿ. ಆ ನಂತರ ನಮ್ಮ ಒಂದು ಶಾಸನ ಪರಂಪರೆಯನ್ನು ತೆಗೆದುಕೊಂಡ್ರೆ ನಾನು ಒಟ್ಟೊಟ್ಟಿಗೆ ಕವಿರಾಜ ಮಾರ್ಗವನ್ನು ಇಲ್ಲಿ ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ಕೊಳ್ತೀನಿ. ಕವಿರಾಜ ಮಾರ್ಗಕಾರ ತನ್ನ ಒಂದು ಆ ಲಕ್ಷಣ ಗ್ರಂಥದಲ್ಲಿ, ಕವಿರಾಜ ಮಾರ್ಗ ಎನ್ನುವಂತಹ ಲಕ್ಷಣ ಗ್ರಂಥದಲ್ಲಿ ಒಂದು ಮಾತನ್ನು ಪ್ರಸ್ತಾಪ ಮಾಡ್ತಾನೆ. ತನಗಿಂತಲೂ ಹಿಂದೆ ಸುಮಾರು ಗದ್ಯ ಕವಿಗಳು ಇದ್ರು, ಪದ್ಯ ಕವಿಗಳು ಇದ್ರು ಅಂತ ಹೇಳ್ತು. ಅಂದ್ರೆ ಪದ್ಯ ಕವಿಗಳನ್ನ ಒಂದಿಗೆ ಅವನೊಂದು ಪಟ್ಟಿ ಹಾಕೊಡ್ತಾನೆ, ಗದ್ಯ ಕವಿಗಳನ್ನ ಗದ್ಯ ಲೇಖಕರನ್ನ ಒಂದು ಪಟ್ಟಿ ಹಾಕೊಡ್ತಾನೆ. ಜಯಬಂಧು, ನಾಗಾರ್ಜುನ, ವಿಮಲೋದಯ, ದುರ್ಬಿನೀತ ಅಂತ ಹೇಳ್ಬಿಟ್ಟು ನಾಲ್ಕು ಜನರನ್ನ ನಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾನೆ. ಈ ನಾಲ್ಕು ಜನರು ಈ ಕವಿರಾಜ ಮಾರ್ಗಕಾರನಿಗಿಂತಲೂ ಹಿಂದೆ ಇದ್ದಂತಹ ವಿದ್ವಾಂಸರು, ಹಾಗಾಗಿ ಅವರೆಲ್ಲ ಗದ್ಯದಲ್ಲಿ ಬರೀತಾ ಇದ್ರಲ್ಲ, ಆ ಗದ್ಯದ ಪ್ರಭಾವ ನಮ್ಮ ಒಂದು ಶಾಸನಗಳ ಮೇಲೆ ಆಗಿದ್ದಿರಬಹುದು. ಹಾಗಾಗಿ ಆ ಒಂದು ಗದ್ಯದ ಪ್ರಭಾವದಿಂದಲೇ ಆರಂಭ ಕಾಲದ ಶಾಸನಗಳೆಲ್ಲವೂ ಗದ್ಯದಲ್ಲಿ ನಮ್ಗೆ ಕಾಣಿಸ್ತಾ ಹೋಗ್ತಾ ಇದ್ವು. ಅಲ್ಲೊಂದು ಇಲ್ಲೊಂದು ಏನಾಗ್ತಾ ಇತ್ತು, ಪದ್ಯದಲ್ಲಿ ನಮ್ಗೆ ಬರ್ತಾ ಇದ್ವು. ಯಾಕೆ ಅಂತಂದ್ರೆ ಈ ನಮ್ಮ ಒಂದು ಕವಿರಾಜ ಮಾರ್ಗಕಾರನೇ ಗದ್ಯ ಲೇಖಕರು ಅಂತ ಯಾರನ್ನು ಪ್ರಸ್ತಾಪ ಮಾಡ್ತಾನೋ ಅದ್ರ ಜೊತೆಗೆ ಕವೀಶ್ವರ ಪಂಡಿತ, ಶ್ರೀ ವಿಜಯ ಮತ್ತೆ ಲೋಕಪಾಲ ಇನ್ನು ಬೇರೆ ಬೇರೆ ರೀತಿಯಾದಂತಹ ಒಂದು ಪದ್ಯ ಕವಿಗಳನ್ನು ಪ್ರಸ್ತಾಪ ಮಾಡ್ತಾ ಇರ್ಬೇಕಾದ್ರೆ ಇಲ್ಲಿ ನಮ್ಮ ಒಂದು ಕನ್ನಡ ಸಾಹಿತ್ಯ ಪರಂಪರೆಯಲ್ಲಿ ಗದ್ಯವೂ ಒಟ್ಟೊಟ್ಟಿಗೆ ಬರ್ತಾ ಇತ್ತು, ಪದ್ಯವೂ ಒಟ್ಟೊಟ್ಟಿಗೆ ಬರ್ತಾ ಇತ್ತು, ಪದ್ಯ ಸಾಹಿತ್ಯವೂ ಬರ್ತಾ ಇತ್ತು. ಹಾಗಾಗಿ ಪದ್ಯ ಸಾಹಿತ್ಯದ ಪ್ರಭಾವದಿಂದಲೂ ಕೂಡ ಶಾಸನಗಳು ಏನ್ ಮಾಡ್ತಾ ಇದ್ವು, ನಿರ್ಮಾಣ ಆಗ್ತಾ ಇದ್ವು. ಅವು ತೀರಾ ವಿರಳ. ಬಹುಶಃ ಈ ಒಂದು ಕಪ್ಪೆ ಅರಭಟ್ಟನ ಶಾಸನವನ್ನು ನೀವು ತೆಗೆದುಕೊಂಡ್ರೆ ಕಪ್ಪೆ ಅರಭಟ್ಟನ ಶಾಸನದಲ್ಲಿ ತ್ರಿಪದಿ ಅನ್ನುವಂತಹ ಒಂದು ಕಾವ್ಯ ಪ್ರಕಾರವನ್ನ ನಾವು ನೋಡ್ತೀವಿ. ಸಾಧುಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ, ಭಾಜಪ ಕಲಿಗೆ ಕಲಿಯುಗ ವಿಪರೀತನ್, ಮಾಧವನಿ ತಂತರನಲ್ಲ ಅನ್ನುವಂತಹ ಒಂದು ಯಾವುದೋ ಒಬ್ಬ ವ್ಯಕ್ತಿಯ ಒಂದು ಸ್ತುತಿಯನ್ನು ಮಾಡುವಂತ ಒಂದು ಪದ್ಯ ತ್ರಿಪದಿಯಲ್ಲಿ ನಮ್ಗೆ ಕಾಣಿಸುತ್ತೆ. ಈ ತ್ರಿಪದಿ ಇದರಲ್ಲಿ ಬರೋದಕ್ಕೆ ಮೂಲ ಕಾರಣ ಆ ಕಾಲದಲ್ಲಿ ತ್ರಿಪದಿಯಲ್ಲಿ ಸಾಹಿತ್ಯವನ್ನ ಬರೆದಿರಬಹುದು ಅಂತ ಹೇಳ್ಬಿಟ್ಟು ನಾವು ಊಹೆ ಮಾಡಲಿಕ್ಕೆ ಕವಿರಾಜ ಮಾರ್ಗಕಾರರಲ್ಲಿ ನಮ್ಗೆ ತಿಳಿಸ್ಕೊಡ್ತಾನೆ. ಅವನು ಎರಡು ಕಾವ್ಯ ಪ್ರಕಾರಗಳ ಬಗ್ಗೆ ಮಾತಾಡ್ತಾನೆ, ಒಂದು ಚತ್ತಾಣ ಮತ್ತೊಂದು ಬೆದಂಡೆ ಅಂತ ಹೇಳ್ತಾರೆ. ಈ ಚತ್ತಾಣ ಮತ್ತು ಬೆದಂಡೆ ಎನ್ನುವಂತಹ ಕಾವ್ಯ ಪ್ರಕಾರಗಳ ಬಗ್ಗೆ ಮಾತಾಡಬೇಕಾದ್ರೆ ಅದರೊಳಗಡೆ ತ್ರಿಪದಿಯ ಬಗ್ಗೆಯೂ ಏನ್ ಮಾಡ್ತದೆ ಮಾಹಿತಿಯನ್ನು ಕೊಡ್ತಾರೆ. ಅಂದ್ರೆ ತನಗಿಂತ ಹಿಂದೆ ಇದ್ದಂತಹ ಕವಿಗಳು ಚತ್ತಾಣ ರೂಪದಲ್ಲಿ ಕಾವ್ಯವನ್ನು ಬರೀತಾ ಇದ್ರು, ಅದರೊಳಗಡೆ ತ್ರಿಪದಿಯೂ ಕೂಡ ಒಂದಾಗಿರ್ತಾ ಇತ್ತು ಅಂತ ಹೇಳ್ತಾರೆ. ಈ ತ್ರಿಪದಿಯ ಒಂದು ಪ್ರಭಾವ ಕಪ್ಪೆ ಅರಭಟ್ಟರ ಶಾಸನದ ಮೇಲೆ ಹಾಗಿರ್ಲಿಕ್ಕೆ ಸಾಧ್ಯತೆ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾರೆ. ಹೀಗೆ ತ್ರಿಪದಿಯ ಪ್ರಭಾವ ಹೇಗೆ ನಮ್ಮ ಒಂದು ಅಂದ್ರೆ ಸಾಹಿತ್ಯದ ಪ್ರಭಾವ ಶಾಸನದ ಮೇಲೆ ಹೇಗೆ ಆಯ್ತು ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಜೊತೆಗೆ ಈ ವೃತ್ತಗಳ ಪ್ರಭಾವ, ವೃತ್ತ ಅಂತಂದ್ರೆ ಚಂಪು ಸಾಹಿತ್ಯ, ಬಹುಶಃ ನೀವು ಕೇಳಿದ್ದೀರೇನೋ ಓದ್ತೀರೋ ನನಗೆ ಗೊತ್ತಿಲ್ಲ. ಆ ಚಂಪು ಅಂತಂದ್ರೆ ಗದ್ಯ ಮತ್ತು ಪದ್ಯ ಮಿಶ್ರಿತವಾದದ್ದು. ಆ ಪದ್ಯಗಳಂದ್ರೆ ಎರಡು ಬಾರಿಯ ಬಗೆಯ ಪದ್ಯ, ಒಂದು ಕಂದ ಪದ್ಯ, ಇನ್ನೊಂದು ವೃತ್ತಗಳು ಅಂತ ಹೇಳ್ತಾರೆ. ಆರು ಖ್ಯಾತ ಕರ್ನಾಟಕ ವೃತ್ತಗಳು ಅಂತ ಬರ್ತಾರೆ. ಆ ಖ್ಯಾತ ಕರ್ನಾಟಕ ವೃತ್ತಗಳಲ್ಲಿ ಈ ವೃತ್ತಗಳು ಅಂತ ಹೇಳ್ಬಿಟ್ಟು ನಾವೇನ್ ಬಳಸ್ತೀವಲ್ಲ, ಅಂತಹ ವೃತ್ತಗಳನ್ನ ಕ್ರಿಸ್ತ ಶಕ 700 ಅಂದ್ರೆ 700 ಅಂದ್ರೆ 7ನೇ ಶತಮಾನದ ಕಾಲಕ್ಕೆ, ಕಪ್ಪೆಯಾರ ಭಟ್ಟನ ಶಾಸನ 7ನೇ ಶತಮಾನ, ಅದೇ ರೀತಿಯಾಗಿ 7ನೇ ಶತಮಾನದ ಬಾದಾಮಿ ಇದು ಶ್ರವಣ ಬೆಳಗೊಳದ ಒಂದು ಶಾಸನದಲ್ಲೂ ಕೂಡ ಏನಾಗುತ್ತೆ ಅಂದ್ರೆ ನಮಗೆ ಕಂಡುಬರುತ್ತೆ. ಬಹುಶಃ ನಂದಿಸೇನ ಪ್ರವರ ಮುನಿ ಎನ್ನುವಂತಹ ಒಬ್ಬ ಮುನಿ ಈ ನಿಷಧಿ ಹೋದಂತಹ ಅಂದ್ರೆ ಸಲ್ಲೇಖನ ವ್ರತವನ್ನ ತೆಗೆದುಕೊಂಡು ನಿಷಧಿಯಾದಂತಹ ಒಂದು ಬಗೆಯನ್ನು ತಿಳಿಸುವಂತ ಒಂದು ಶಾಸನ ಏನ್ ಮಾಡುತ್ತೆ ಅಂದ್ರೆ ನಮಗೆ ವೃತ್ತವನ್ನ ಕಟ್ಟಿಕೊಡುತ್ತೆ. ಅಂದ್ರೆ ಆ ವೃತ್ತ ಪದ್ಯ ಬಹುಶಃ ಆ ಕಾಲದಲ್ಲಿ ಬಳಕೆಯಾಗಿರುವಂತಹ ಒಂದು ಕಾವ್ಯದ್ದೇ ಇವರು ಏನ್ ಮಾಡಿರ್ಬೋದು ತೆಗೆದುಕೊಂಡಿರ್ಬೋದು, ಅಥವಾ ಅದರ ಪ್ರಭಾವಕ್ಕೆ ಒಳಗಾಗಿ ತಾವು ಒಂದಿಗೆ ಅದನ್ನ ಬರ್ಕೊಂಡು ಹೋಗಿರಬಹುದು ಅಂತ ಹೇಳ್ತಾರೆ. ಆ ನಂತರ ಇನ್ನು ನೆಕ್ಸ್ಟ್ ನಮ್ಮ ಒಂದು ಕನ್ನಡ ಒಂದು ಕಾವ್ಯ ಪರಂಪರೆ ಹೇಗೆ ಶುರುವಾಯಿತು, ಆರಂಭದಲ್ಲಿ ನಮ್ಗೆ ಕನ್ನಡ ಸಾಹಿತ್ಯ ಪರಂಪರೆ ಹೇಗ್ ಬಂದಿದೆ ಅಂತ ಹೇಳಿ ನಮ್ಗೆ ದಾಖಲೆಗಳು ಸಿಗೋದಿಲ್ಲ. ಶಾಸನಗಳನ್ನ ಹುಡುಕಿದ್ರೆ ಅದ್ರಲ್ಲಿ ಬಂದಿರುವಂತಹ ತ್ರಿಪದಿ, ಅದ್ರಲ್ಲಿ ಬಂದಿರುವಂತಹ ಒಂದು ವೃತ್ತಗಳು ನೋಡಿ ಹಿಂದೆಲೂ ಏನಾಗಿರ್ಬೋದು ಗದ್ಯ ಮತ್ತೆ ಪದ್ಯಗಳನ್ನ ಬರೆದಿರೋದಕ್ಕೆ ಉದಾಹರಣೆಗೆ ನಾವು ನೋಡ್ಬೋದು, ಅಂದ್ರೆ ಸಾಕ್ಷ್ಯಗಳನ್ನ ಗುರುತಿಸಬಹುದು. ಆದರೆ ಈ ಪಂಪನ ಕಾಲಕ್ಕೆ ಬಂದಾಗ ಈ ಪಂಪ ತಾನು ತನ್ನ ಕಾವ್ಯದಲ್ಲಿ ಚಂಪುವನ್ನು ಹೇಗೆ ಬಳಸಿದ್ನೋ ಅವನ ಕಾಲದಲ್ಲಿ ಬಂದಂತಹ ಶಾಸನಗಳು ಕೂಡ ಅದೇ ಮಾದರಿಯಲ್ಲಿ ಚಂಪು ಅಂದ್ರೆ ಈ ನಮ್ಮ ಒಂದು ಪಂಪ ಏನ್ ಮಾಡಿದ್ರೆ ಬಹಳ ದೊಡ್ಡ ದೀರ್ಘ ಕಥೆಯನ್ನ ಚಂಪು ಕಾವ್ಯದಲ್ಲಿ ಹೇಳ್ಕೊಂಡು ಅಂದ್ರೆ ಶಾಸನಗಳು ಮಿನು ಚಂಪು ಮಿನಿ ಅಂದ್ರೆ ಬಹಳ ಚಿಕ್ಕ ಚಂಪು ಕಾವ್ಯಗಳಾಗಿ ನಮ್ಗೆ ಕಂಡು ಬರ್ತಾ ಇದ್ವು. ನಮ್ಮ ಪಂಪ ಹೇಳಿದ್ದು ಯಾವುದೋ ಒಂದು ಪುರಾಣದ ರಾಜರ ಕಥೆಯನ್ನೇ, ಈ ಶಾಸನಗಳು ಹೇಳ್ತಾ ಇರುವಂತದ್ದು ಕೂಡ ಇತಿಹಾಸದ ಒಬ್ಬ ರಾಜರ ಒಂದು ಕಥೆಯನ್ನೇ ಅಂತ ಹೇಳ್ಬಿಟ್ಟು ನಾವು ಗುರುತಿಸಿದ್ರೆ ಈ ಶಾಸನಕ್ಕೂ ಮತ್ತು ಒಂದು ಬಗೆಯಾದಂತಹ ಸಾಹಿತ್ಯಕ್ಕೂ ಅವಿನಾಭಾವ ಸಂಬಂಧ ಇರುವುದನ್ನ ನಾವು ಗಮನಿಸಬಹುದಾಗಿರುತ್ತೆ. ಆರಂಭ ಕಾಲದಲ್ಲಿ ಕೇವಲ ಒಂದೊಂದು ಪದ್ಯ, ಎರಡೆರಡು ಪದ್ಯ ಅಥವಾ ಒಂದೊಂದು ಪುಟದ 10-10 ಸಾಲ 20 ಸಾಲನ್ನ ಒಳಗೊಂಡಿರುವಂತಹ ಈ ಶಾಸನಗಳು ಕ್ರಮೇಣ ಸಾಹಿತ್ಯದ ಪ್ರಭಾವಕ್ಕೆ ಒಳಗಾಗಿ ಅವೇನ್ ಮಾಡಿದ್ವು ಅಂತಂದ್ರೆ ದೀರ್ಘ ಶಾಸನಗಳಾಗಿ ಶುರು ಮಾಡಿದ್ವಿ. ಅಂದ್ರೆ ವರ್ಣನೆಗಳನ್ನ ವಿಶೇಷವಾಗಿ ಕಟ್ಕೊಡೋ ಪ್ರಯತ್ನ ಮಾಡೋದು, ತಾವು ಹೇಳೋ ವಿಚಾರಗಳನ್ನ ವಾಗ್ಲಿ ಅಂದ್ರೆ ಬಹಳ ವರ್ಣನಾತ್ಮಕ ಶೈಲಿಯಲ್ಲಿ ಕಟ್ಕೊಡುವಂತಹ ಒಂದು ಮಾದರಿಯನ್ನ ಆ ಶಾಸನದಲ್ಲಿ ಅವ್ರು ಏನ್ ಮಾಡುದು ಬಳಸ್ಕೊಂಡ್ರು. ಹಾಗಾಗಿ ಈ ಶಾಸನಕ್ಕೂ ಮತ್ತು ಈ ಸಾಹಿತ್ಯಕ್ಕೂ ಯಾವುದೋ ಒಂದು ಬಗೆಯಾದಂತಹ ವಿನಾಭಾವ ಸಂಬಂಧ ಇದೆ ಅಂತ ಹೇಳ್ಬಿಟ್ಟು ನನಗೆ ಅನ್ನಿಸ್ತಾ ಹೋಗುತ್ತೆ. ಇನ್ನು ಜೊತೆಗೆ ಆ ಶಾಸನದ ಒಂದು ಮಹತ್ವಗಳನ್ನ ನಾವು ತಿಳ್ಕೊಳ್ತಾ ಹೋಗ್ತಾ ಇದ್ರೆ ಶಾಸನಗಳಲ್ಲಿ ಒಂಥರ ವೀರಗಲ್ಲು ಅನ್ನುವಂತಹ ಒಂದು ಪ್ರಕಾರ ನಮಗೆ ಕಂಡು ಬರುತ್ತೆ. ವೀರಗಲ್ಲು ಅತ್ಯಂತ ಒಂದು ಪ್ರಮುಖವಾದಂತಹ ಒಂದು ಶಾಸನ ಪ್ರಕಾರ ಅಂತ ಹೇಳಿ ನಾನು ಅನ್ಕೋತೀನಿ. ಆ ಕಾಲದಲ್ಲಿ ವೀರರನ್ನ ಯಾವ ಬಗೆಯಾಗಿ ಸಿದ್ಧಗೊಳಿಸ್ತಾ ಇದ್ರು, ವೀರರ ಮನಸ್ಥಿತಿಯನ್ನ ಯಾವ ರೀತಿಯಾಗಿ ಅವರು ತಯಾರು ಮಾಡ್ತಾ ಇದ್ರು, ಅವರ ಮನಸ್ಸಲ್ಲಿ ಎಂತಹ ಧ್ಯೇಯವಾಕ್ಯವನ್ನ ಬಿಚ್ಚುತ್ತಾ ಇದ್ರು ಅಂತಂದ್ರೆ ಅದ್ರಲ್ಲಿ ಬರುತ್ತೆ. ವಿಜೇನಾ ಲಭ್ಯತೆ ಲಕ್ಷ್ಮಿ ಮೃದೇನಾಥ ಈಶ್ವರಾಂಗನೆ ಕ್ಷಣ ವಿಧ್ವಂಸಿನಿ ಕಾಯಕ ಚಿಂತಾಮರಣಿ ರಣಿ ಅಂತ ಹೇಳ್ತಾರೆ. ಅಂದ್ರೆ ಅವ್ರು ಹೇಳುವಂತ ಒಂದು ಮಾತು ಏನಂತಂದ್ರೆ ಯುದ್ಧದಲ್ಲಿ ವೀರರು ಬಹಳ ಸಕ್ರಿಯವಾಗಿ ಪಾಲ್ಗೊಳ್ಬೇಕೆನ್ನುವಂತ ಉದ್ದೇಶದಿಂದ ಅವ್ರ ಮನಸ್ಸಿನಲ್ಲಿ ಈ ಬಗೆಯಾದಂತಹ ಒಂದು ಆಮಿಷದ ಧ್ಯೇಯವಾಕ್ಯವನ್ನು ತುಂಬುತ್ತಾ ಇದ್ದಾರೆ. ವಿಜೇನಾ ಲಭ್ಯತೆ ಲಕ್ಷ್ಮಿ, ಯುದ್ಧದಲ್ಲಿ ಗೆದ್ರೆ ಲಕ್ಷ್ಮಿ ಸಿಗುತ್ತಾರೆ. ಮೃತೇನಾಪಿ ಸುರಾಂಗಣೆ ಸತ್ರೆ, ಆ ದೇವಲೋಕದ ಅಪ್ಸನೆಯರು ಬಂದು ನಿಮ್ಮ ಮೇಲೆ ಕೆತ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು ಅದೇ ರೂಪದ ಚಿತ್ರಣಗಳನ್ನ ನಾವು ಶಾಸನಗಳ ಒಂದು ವೀರಗಲ್ಲುಗಳಲ್ಲಿ ನೋಡ್ಬೋದು. ಈ ಶಾಸನಗಳಲ್ಲಿ ವೀರಗಲ್ಲುಗಳಲ್ಲಿ ಮೂರು ಬಗೆಯಾದಂತಹ ಒಂದು ಚಿತ್ರಗಳಿರ್ತವೆ. ಕೆಳಗಡೆ ಯುದ್ಧ ಮಾಡ್ತಾ ಇರುವಂತಹ ಒಂದು ಚಿತ್ರಣ, ಮತ್ತೆ ಮಧ್ಯದಲ್ಲಿ ಆ ಯುದ್ಧದಲ್ಲಿ ವೀರ ಮರಣ ಹೊಂದಿದ ಸೋತಂತ ಅಂತ ಹೇಳ್ತಾ ಇಲ್ಲ, ವೀರ ಮರಣ ಹೊಂದಿದ ವ್ಯಕ್ತಿಯನ್ನ ಅಪ್ಸರೆಯರು ಎರಡೂ ಕೈಗಳಲ್ಲಿ ಹಿಡ್ಕೊಂಡು ದೇವಲೋಕಕ್ಕೆ ಕರ್ಕೊಂಡು ಹೋಗ್ತಾ ಇರೋದು, ಆ ಮೂರನೇ ಚಿತ್ರಣದಲ್ಲಿ ಆ ದೇವಲೋಕದಲ್ಲಿ ಅವನು ಧ್ಯಾನ ಮಾಡ್ತಾರಂತದ್ದು. ಹೀಗೆ ಆ ವ್ಯಕ್ತಿಯ ಒಳಗಡೆ ಎರಡು ಅಂದ್ರೆ ಇತ್ತ ಶತ್ರು ಅಥವಾ ಒಂದಿಗೆ ಗೆದ್ರು ಎರಡು ಪ್ರಯೋಜನಕಾರಿ ಅನ್ನೋದನ್ನ ತಿಳಿಸೋ ಪ್ರಯತ್ನ ಮಾಡಿದ್ರು. ಜೊತೆಗೆ ಅವನ ಮನಸ್ಸೊಳಗಡೆ ಬಹಳ ಒಂದು ಉತ್ತಮವಾದಂತಹ ಒಂದು ಧ್ಯೇಯವನ್ನು ತುಂಬಾ ಪ್ರಯತ್ನ ಮಾಡಿದ್ರು. ಅದಕ್ಕೆ ಅವನ ಕಡೆ ಹೇಳ್ತಾರೆ, ವರಂ ತೇಜಸ್ವಿನೋ ಮೃತ್ಯು ನಸು ಮಾನವ ಕಂಡಂ, ಮೃತ್ಯು ತಕ್ಷಣಿಕೋ ದುಃಖಂ ಮಾನಭಂಗಂ ದಿನೇ ದಿನೇ ಅನ್ನುವಂತಹ ಮಾತನ್ನ ಪ್ರಸ್ತಾಪ ಮಾಡ್ತಾರೆ. ತೇಜಸ್ವಿಯಾದಂತವನಿಗೆ, ವೀರನಾದಂತವನಿಗೆ, ಮತ್ತೆ ಮಹಾಪರಾಕ್ರಮಿಯಾದಂತವನಿಗೆ ಮೃತ್ಯು ಅನ್ನೋದು ವರ ಅಂತ ಹೇಳ್ತಾರೆ. ನಸು ಮಾನವ ಕಂಡನಂತೆ ಅಂದ್ರೆ ಮಾನ ಹೋಗುವಂತ ಒಂದು ಯಾವ್ದಾದ್ರು ಸಂದರ್ಭ ಬಂದ್ರೆ ಅದು ಬೇಡ ಅಂತ ಹೇಳ್ತಾ, ನನಗೆ ಪ್ರಾಣ ಹೋಗುತ್ತೆ ಅಂದ್ರೆ ನಾನು ಎದೆ ಕೊಟ್ಟು ನಿಲ್ತೀನಿ ಅಂತ ಹೇಳ್ತು ಅವರನ್ನು ತುಂಬಾ ಇದ್ದಾರೆ. ಅದಕ್ಕೆ ಹೇಳ್ತಾದ್ರೆ ಮೃತ್ಯು ತಕ್ಷಣಿಕೋ ದುಃಖಂ, ಆ ಮೃತ್ಯು ಅನ್ನೋದು ಆ ಕ್ಷಣದಲ್ಲಿ ದುಃಖವನ್ನು ತಂದುಕೊಟ್ರೆ ಈ ಮಾನಭಂಗ ಅನ್ನೋದು ದಿನೇ ದಿನೇ ದುಃಖವನ್ನು ತಂದುಕೊಡುತ್ತೆ. ಬಹುಶಃ ನೀವು ಕೇಳಿದ್ದೀರಿ, ನಮ್ಮ ಉತ್ತರ ಕುಮಾರನ ಒಂದು
ಪಾತ್ರದ ಬಗ್ಗೆ ಅವನ ವಿಚಾರದ ಬಗ್ಗೆ ಕೇಳಿದ್ದೀನಿ. ಇವತ್ತಿಗೂ ಉತ್ತರ ಕುಮಾರನನ್ನ ಉದಾಹರಣೆಯಾಗಿ ತೆಗೆದುಕೊಳ್ಳೋದು ಏನಕ್ಕೆ ಅನ್ನೋದು ನಿಮ್ಗೆ ಗೊತ್ತಿದೆ. ಅವನೊಬ್ಬ ಹೇಳಿ ಹೇಳಿ ಅಂತ ಹೇಳ್ತಾರೆ. ಆ ದುರ್ಯೋಧನನ ಸೈನ್ಯವನ್ನು ನೋಡಿ ಅಬ್ಬಬ್ಬಾ ಇಷ್ಟೊಂದು ದೊಡ್ಡ ಸೈನ್ಯವೇ, ತಿರುಗಿಸು ರಥವನ್ನ ಅಂತ ಹೇಳ್ಬಿಟ್ಟು ಆ ನಮ್ಮ ಅರ್ಜುನನ್ನ ವಾಪಸ್ ಕರ್ಕೊಂಡು ಹಿಡಿದು ಓಡೋಗ್ತಾನಂತೆ. ಹೇಳಿಯಾಗಿ ಇರೋದಕ್ಕೆ ವೀರರು ಯಾವತ್ತೂ ಏನ್ ಮಾಡ್ತಿರಲಿಲ್ಲ, ಇಷ್ಟಪಡ್ತಾ ಇಲ್ಲ. ಅದು ಮಾನಭಂಗ. ಇವತ್ತಿಗೂ ಕೂಡ ಆ ಉತ್ತರ ಕುಮಾರನ ಒಂದು ಮಾನವನ್ನ ನಾವು ಕಳೀತಾನೆ ಇದ್ದೀವಿ. ಯಾವ ರೀತಿಯಾಗಿಂದ್ರೆ ಅವನು ಹೇಳಿ ಅವನು ಹೇಳಿ ಅವನೇನು ಮಾಡಲಿಲ್ಲ ಅಂತ. ಅಂದ್ರೆ ಈ ರೀತಿಯಾಗಿ ಮಾನ ಹೋಗುವಂತಹ ಪ್ರಕ್ರಿಯೆಗೆ ಯಾವೊಬ್ಬ ವೀರನು ಒಂದು ಏನ್ ಮಾಡ್ತಾ ಇರಲಿಲ್ಲ, ಕೈ ಹಾಕ್ತಿರ್ಲಿಲ್ಲ ಅನ್ನೋದನ್ನ ತುಂಬಿಸೋದಕ್ಕೋಸ್ಕರ, ಮನಸ್ಸಲ್ಲಿ ತುಂಬ ಅಂದ್ರೆ ಅವ್ರನ್ನ ಮೈಂಡ್ ಅನ್ನ ಸಿದ್ಧಗೊಳಿಸೋದಕ್ಕೋಸ್ಕರ ಮೃತ್ಯುತ್ತ ಕ್ಷಣಿಕೋ ದುಃಖಂ ಮಾನಭಂಗಂ ವಿನೇದಿನಿ. ಅಂದ್ರೆ ಆ ಒಂದು ಮೃತ್ಯು ಆ ಕ್ಷಣದಲ್ಲಿ ದುಃಖ ಕೊಟ್ರೆ ಮಾನಭಂಗ ಅನ್ನೋದು ಪ್ರತಿನಿತ್ಯವೂ ಅವನಿರೋವರೆಗೂ ಇಲ್ಲದೆ ಇರೋವರೆಗೂ ಏನಾಗಿರುತ್ತೆ ಅಂದ್ರೆ ಅವನ ಮಾನಭಂಗ ಆಗ್ತಾನೆ ಇರುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಹೇಳ್ತಾರೆ ಮಾನಮೇವ ಸುರಕ್ಷಿತೆ ಪ್ರಾಣಮೇವ ಪರಿತ್ಯಾಗಿ ಅಂತ ಹೇಳ್ತಾರೆ. ಇವೆಲ್ಲ ಶಾಸನಗಳಲ್ಲಿ ಇರುವಂತಹ ಮಹತ್ವದ ಕಾಲಗಳು. ಮಾನಮೇವ ಸುರಕ್ಷಿತೆ, ನನ್ನ ಮಾನವನ್ನ ನಾನು ರಕ್ಷಣೆ ಮಾಡ್ಕೊಳ್ಬೇಕಾದ್ರೆ ನನ್ನ ಪ್ರಾಣವನ್ನ ನಾನೇನ್ ಮಾಡ್ಬೇಕು, ತ್ಯಾಗ ಮಾಡ್ಬೇಕು, ಪರಿತ್ಯಾಗ ಅಂತ ಹೇಳ್ತಾರೆ. ಈ ರೀತಿಯಾದಂತಹ ಒಂದು ವೀರನ ಒಂದು ವ್ಯಕ್ತಿತ್ವವನ್ನ ನಮ್ಮ ಮುಂದೆ ಕಟ್ಟಿಕೊಡುವಂತಹ ಒಂದು ಎಲ್ಲ ಅಂಶಗಳು ನಮ್ಗೆ ಈ ಒಂದು ಶಾಸನದಲ್ಲಿ ಕಂಡು ಬರ್ತಾ ಹೋಗುತ್ತೆ. ಅದಷ್ಟು ಜೊತೆಗೆ ಇನ್ನು ಈ ಮಹಾಸತಿ ಆಚರಣೆಯ ವಿಚಾರಗಳು ಕೂಡ ಬಹುಶಃ ನೀವು ಕೇಳಿರ್ತೀರಿ ಅಂತ ಹೇಳ್ಬಿಟ್ಟು ಅಂದ್ಕೊಳ್ತೀನಿ. ಆ ಕಾಲದಲ್ಲಿ ಮಹಾಸತಿ ಆಚರಣೆ ಒಂದು ಪವಿತ್ರವಾದ ಆಚರಣೆಯಾಗಿತ್ತು ಮತ್ತು ಒಂದು ಬಹಳ ಕ್ರೌರ್ಯ ರೀತಿಯಾದಂತಹ ಆಚರಣೆಯಾಗಿ ನಮ್ಗೆ ಕಾಣಿಸ್ತಾ ಇತ್ತು. ಯಾವುದೋ ಹೆಣ್ಣು ಮಗಳು ತಾನು ಸ್ವ ಇಚ್ಛೆಯಿಂದ ಏನ್ ಮಾಡ್ತಾ ಇದ್ದು ಅಂತಂದ್ರೆ ತನ್ನ ಗಂಡ ಸತ್ತಾಗ ತಾನು ಏನ್ ಮಾಡ್ತಾ ಇದ್ದು ಆತ್ಮಹತ್ಯೆಯನ್ನ ಸುಚಿತಿಯನ್ನು ಹೇರಿ ಪ್ರಾಣವನ್ನ ಕಳ್ಕೊಳ್ತಾ ಇದ್ದು. ಅದನ್ನೇ ಒಂದು ಪದ್ಧತಿಯನ್ನಾಗಿ ಮಾಡಿಕೊಂಡು ತಾನು ಪ್ರಾಣ ಕಳ್ಕೊಳ್ಳಲ್ಲ ಅಂತಂದ್ರೆ ಏನ್ ಮಾಡಿದ್ರು ಅಂದ್ರೆ ಅವಳ ಕಲೆಗೋಲಲ್ಲಿ ಬೆಂಕಿಯಾಗಿ ಹಾಕಿ ಕಳ್ತಾ ಇದ್ದಂತಹ ಒಂದು ಪ್ರವೃತ್ತಿ ನಮ್ಮ ನಡುವೆ ಇತ್ತು ಅನ್ನೋದಕ್ಕೆ ಈ ಶಾಸನಗಳು ನಮ್ಗೆ ಹಲವಾರು ಉದಾಹರಣೆಗಳನ್ನು ಕೊಡ್ತಾರೆ. ಎರಡೇ ಆಪ್ಷನ್ ಇರ್ತಾ ಇದ್ದಂತೆ ಹೆಣ್ಣುಮಕ್ಳಿಗೆ, ಅಂದ್ರೆ ಆ ವೀರ ಸತ್ತೋಗ್ಬಿಟ್ರೆ ಸತ್ತಂತ ಸಂದರ್ಭದಲ್ಲಿ ಹೇಳ್ತಾ ಇದ್ರೆ ನೋಡಮ್ಮ ನೀನು ಸತ್ತಿರೋ ಅಂದ್ರೆ ಬದುಕಿರೋವರೆಗೂ ತಲೆಯನ್ನು ಬೋಳಿಸ್ಕೊಂಡು ಸನ್ಯಾಸಿ ರೀತಿಯಲ್ಲಿ ಒಂದು ಕಡೆ ಕೂತಿರ್ಬೇಕು. ಇದು ಒಂದು ಆಪ್ಷನ್. ಎರಡನೇ ಆಪ್ಷನ್ ಏನು ಅಂತಂದ್ರೆ ನೀನು ನಿನ್ನ ಗಂಡನ ಜೊತೆಯಲ್ಲಿ ಏನ್ ಮಾಡ್ಬೇಕು, ಬೆಂಕಿಗೆ ಹಾರಿ ಪ್ರಾಣವನ್ನ ಬಿಡ್ಬೇಕು ಅಂತ ಹೇಳ್ಬಿಟ್ಟು ಈ ಎರಡು ಆಪ್ಷನ್ ಕೊಡ್ತಾ ಇದ್ರಂತೆ. ಎರಡು ಆಪ್ಷನ್ ಕೂಡ ಅಮಾನವೀಯ ಅಂತ ನಾನು ಅಂದ್ಕೊಳ್ತೀನಿ. ಯಾವುದು ಕೂಡ ಒಂದು ಮಾನವೀಯ ರೀತಿಯಲ್ಲಿ ಇರುವುದಿಲ್ಲ. ಇಂತಹ ಎಲ್ಲ ಅಂಶಗಳನ್ನು ನಾವೇನ್ ಮಾಡ್ತೀವಿ ಅಂತಂದ್ರೆ ಶಾಸನಗಳ ಮೂಲಕ ತಿಳ್ಕೊಳ್ತೀವಿ. ಅಂದ್ರೆ ಇದು ಬಹಳ ಉತ್ತಮವಾಗಿತ್ತು ಅಂತ ಹೇಳಿ ನಾನು ಹೇಳಕ್ಕೆ ಏನು ಇಷ್ಟಪಡೋದಿಲ್ಲ. ಕೆಲವು ಸಲ ಈ ಒಂದು ಮಹಾಸತಿ ಆಚರಣೆ ಅನ್ನೋಂಥದ್ದು ಬಹಳ ದುಷ್ಟ ಅಂತ ಹೇಳ್ಬಿಟ್ಟು ನಾನು ಅಂದ್ಕೊಳ್ತೀನಿ. ಆದ್ರೆ ಎಲ್ಲವನ್ನು ಆ ರೀತಿ ತಿಳ್ಕೊಳಕ್ಕೆ ಇಷ್ಟಪಡಲ್ಲ. ಬಹುಶಃ ನಮ್ಗೆ ಮೊಟ್ಟ ಮೊದಲ ಒಂದು ಮಹಾಸತಿಯಾಗಿ ಒಂದು ಕಂಡು ಬರುವಂತದ್ದು ಮಹಾಭಾರತದ ದ್ರೌಪದಿ ಮಹಾಸತಿ ಆಗ್ಲಿಲ್ಲಮ್ಮ, ತನ್ನ ಗಂಡನ ಸತ್ತಾಗ ಆಕೇನು ಮಹಾಭಾರತದ ಸೀತೆನೂ ಬರೋದಿಲ್ಲ. ಪಾಂಡುರಾಜನ ಎರಡನೇ ಹೆಂಡತಿ ಕೇಳಿರ್ಬಹುದು ಅಂತ ಹೇಳ್ತಾರೆ ಮಾದ್ರಿ ಎನ್ನುವಂತಹ ಹೆಣ್ಣು ಮಗಳು. ಮಾದ್ರಿ ಏನ್ ಮಾಡ್ತಾಳೆ ಅಂತಂದ್ರೆ ನನ್ನ ಕಾರಣದಿಂದ ನನ್ನ ಗಂಡನ ಒಂದು ಪ್ರಾಣ ಹೋಗ್ಬೇಕಾಯ್ತಲ್ಲ ಅಂತ ತಿಳ್ಕೊಂಡು ಅವಳು ಏನ್ ಮಾಡ್ತಾಳೆ ಅಂತಂದ್ರೆ ನಾನು ನನ್ನ ಗಂಡನ ಪ್ರಾಣವನ್ನ ಕಳೀಲಿಕ್ಕೆ ನಾನೇ ಕಾರಣಕರ್ತಳಾಗಿರೋದ್ರಿಂದ ನಾನು ಈ ಭೂಮಿ ಮೇಲೆ ಗೊತ್ತಿರೋದಿಲ್ಲ ಅಂತ ತಾನಾಗೆ ಇಷ್ಟಪಟ್ಟು ಅವಳು ಏನ್ ಮಾಡ್ತಾಳೆ ಅಂತಂದ್ರೆ ಆ ರೀತಿಯ ಅಂತ ಒಂದು ಮಹಾಸ್ಥಿತಿಗೆ ಹೋದಂತಹ ಉದಾಹರಣೆಗಳು ನಮ್ಮ ನಡುವೆ ಏನಾಗುತ್ತೆ ಅಂದ್ರೆ ಕಾಣಿಸ್ತಾ ಹೋಗುತ್ತೆ. ಇಂತಹ ಕೆಲವು ಬಹಳ ಮೌಲಿಕವಾದಂತಹ ಒಂದು ವಿಚಾರಗಳು ಅಂದ್ರೆ ಅಂತಹ ಮಾಸ್ತಿ ಹೋದಂತಹ ಹೆಣ್ಣುಮಗಳ ಬಗ್ಗೆ ಬಹಳ ವಿಶೇಷವಾದಂತಹ ಗೌರವ ಕೂಡ ಆ ಸಮಾಜದಲ್ಲಿ ಕೊಡ್ತಾ ಇತ್ತು. ಅಂದ್ರೆ ಆ ಒಂದು ಮಾಸ್ತಿ ಹೋದಾಗ ಮಹಾಸತಿಯಾದಂತಹ ಹೆಣ್ಣು ಮಗಳಿಗೆ ಒಂದು ಬಗ್ಗೆ ಆದಂತಹ ಒಂದು ಕಲ್ಲನ್ನು ನಡೆಸ್ತಾ ಇದ್ರು, ಅದಕ್ಕೆ ಪೂಜೆ ಪುರಸ್ಕಾರಗಳನ್ನ ಮಾಡ್ತಾ ಇದ್ರು, ಪೂಜೆ ಪುರಸ್ಕಾರಕ್ಕೆ ದಾನ ದತ್ತಿಗಳನ್ನ ಕೊಡ್ತಾ ಇದ್ರು. ಇವೆಲ್ಲ ಅಂಶಗಳನ್ನ ಕೂಡ ನಾವೇನ್ ಮಾಡ್ತೀವಿ ಅಂದ್ರೆ ಈ ಶಾಸನಗಳಲ್ಲಿ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಹೋಗುತ್ತೆ. ಇನ್ನು ಜೊತೆಗೆ ಇನ್ನು ಶಾಸನಗಳಲ್ಲಿ ನಮ್ಗೆ ಬಹಳ ಮುಖ್ಯವಾಗಿ ಗೊತ್ತಾಗೋದು ಅಂತಂದ್ರೆ ದಾನದ ಒಂದು ಪ್ರವೃತ್ತಿಯ ಬಗ್ಗೆ. ದಾನ ಅಂತಂದ್ರೆ ಬಹುಶಃ ಎಲ್ರಿಗೂ ಗೊತ್ತೇ ಇದೆ. ದಾನಕ್ಕೆ ನಾವು ಪುರಾಣಗಳಲ್ಲಿ ಸುಮಾರು 4-5 ಹೆಸರುಗಳನ್ನ ತೆಗೆದುಕೊಳ್ತೀವಿ. ಹರಿಶ್ಚಂದ್ರನನ್ನ ದಾನ ಅಂತ ಹೇಳ್ತೀವಿ, ಅದೇ ರೀತಿಯಾಗಿ ಕರ್ಣನನ್ನು ಕೂಡ ದಾನದ ವ್ಯಕ್ತಿಯನ್ನ ತೆಗೆದುಕೊಳ್ತೀವಿ. ಆ ನಂತರ
ಶಿಧಿ ಚಕ್ರವರ್ತಿ, ಬಲಿ ಚಕ್ರವರ್ತಿ, ಇತಿಹಾಸದಲ್ಲಿ ಹತ್ತಿಮಬ್ಬೆ, ಇನ್ನು ಬೇರೆ ಬೇರೆ ರೀತಿಯಾದಂತಹ ಕರ್ಣನನ್ನು ಕೂಡ ನಾವೇನ್ ಮಾಡ್ತೀವಿ ಅಂದ್ರೆ ಅದಕ್ಕೆ ಉದಾಹರಣೆಗಳನ್ನಾಗಿ ತಿಳ್ಕೊಳ್ತಾ ಇದ್ದೀವಿ. ಇಂತಹ ದಾನ ಪ್ರವೃತ್ತಿಯ ಒಂದು ಬಗೆಗೆ ಮಾಹಿತಿಯನ್ನ ಕಟ್ಕೊಡುವಂತಹ ಎಲ್ಲ ಅಂಶಗಳು ಏನಾಗ್ತವೆ ಅಂತಂದ್ರೆ ನಮ್ಗೆ ಈ ಶಾಸನಗಳಲ್ಲಿ ಕಂಡು ಬರ್ತಾ ಹೋಗ್ತಾರೆ. ಬಹುಶಃ ನಿಮ್ಗೆ ಗೊತ್ತೇ ಇರ್ಬೋದು, ಈ ಶಿಧಿ ಚಕ್ರವರ್ತಿ ಅನ್ನೋಂಥವ್ರು ಹೇಗೆ ದಾನ ಮಾಡ್ತಾ ಇದ್ದ ಅಂತಂದ್ರೆ ಅದು ನಿಜವಾದಂತಹ ದಾನ ತ್ಯಾಗ ಅಂತ ಕೂಡ ಕೆಲವು ಸರಿ ಹೇಳ್ಬಹುದು ಅಂತ ಹೇಳ್ತಂತೆ. ಒಂದು ಸಂದರ್ಭದಲ್ಲಿ ಒಬ್ಬ ಬೇಟೆಗಾರ ಏನ್ ಮಾಡ್ತಾನೆ, ಒಂದು ಪಾರಿವಾಳವನ್ನ ಬೇಟೆ ಹಾಡ್ಕೊಂಡು ಬರ್ತಾನೆ. ಪಾರಿವಾಳ ಓಡ್ಕೊಂಡು ಆ ಶಿಧಿ ಚಕ್ರವರ್ತಿಯ ಬಳಿ ಬಂದ್ಬಿಟ್ಟು, ಅಯ್ಯ ಚಕ್ರವರ್ತಿ ಹರಸ, ನನ್ನನ್ನು ಕಾಪಾಡು ಅಂತ ಹೇಳ್ತಾರೆ. ರಾಜನ ಧರ್ಮ ಏನು ಅಂತಂದ್ರೆ ಜನರ ರಕ್ಷಣೆ, ಪ್ರಾಣಿಗಳ ರಕ್ಷಣೆಯನ್ನ ಮಾಡುವಂಥದ್ದು. ಅದಕ್ಕೆ ಅವನೇನ್ ಮಾಡ್ತಾನೆ, ಆಯ್ತು ಅಂತ ಹೇಳ್ಬಿಟ್ಟು ಅದಕ್ಕೆ ರಕ್ಷಣೆಯನ್ನು ಒದಗಿಸ್ತಾನೆ. ಅದ್ರ ಹಿಂದೆ ಏನ್ ಮಾಡ್ತಾನೆ, ಬೇಟೆಗಾರ ಬರ್ತಾನೆ. ಬೇಟೆಗಾರ ಬಂದು ನೋಡ್ತಾನೆ ಆ ಪಾರಿವಾಳ ಆ ರಾಜನ ರಕ್ಷಣೆಯಲ್ಲಿ ಇದ್ದೋಗಿದೆ. ಕೇಳ್ತಾನೆ ರಾಜನನ್ನ, ಅಯ್ಯ ರಾಜ ಅದು ನನ್ನ ಬೇಟೆ, ನನ್ನ ಬೇಟೆಯನ್ನ ನೀನ್ ಕಸಿದ್ಕೊಂಡ್ರೆ ನನ್ನ ಆಹಾರವನ್ನು ನೀನು ಕಸಿದುಕೊಂಡಾಗೆ ನನ್ನ ಬೇಟೆಯನ್ನ ನನಗೆ ಕೊಟ್ಟು ಬಿಡು, ಇಲ್ಲ ಅಂತಂದ್ರೆ ನನ್ನ ಹಸಿವಿಗೆ ನೀನೇ ಕಾರಣ ಆಗ್ತಿ ಅಂತ ಹೇಳಿದಾಗ ರಾಜ ಧರ್ಮ ಸಂಕಟಕ್ಕೆ ಒಳಗಾಗ್ತಾನೆ. ಧರ್ಮ ಸಂಕಟಕ್ಕೆ ಅಂದ್ರೆ ಪಾರಿವಾಳ ಬಿಟ್ಕೊಟ್ರೆ ಒಂದು ಪ್ರಾಣಿಯನ್ನು ಕೊಂಡಂಗಾಗುತ್ತೆ, ಪಾರಿವಾಳ ಬಿಟ್ಕೊಡದೆ ಹೋದ್ರೆ ಒಬ್ಬನ ಹಸಿವಿಗೆ ಕಾರಣ ಆಗ್ತೀನಲ್ಲ, ಏನ್ ಮಾಡ್ಬೇಕು ಅಂತ ಆಲೋಚನೆ ಮಾಡಿ ಹೇಳ್ತಾನೆ ಆ ಒಂದು ಬೇಟೆಗಾರನಿಗೆ. ಅಯ್ಯ ಶಿಧಿ ಚಕ್ರವರ್ತಿ, ಅಯ್ಯ ಬೇಟೆಗಾರ, ನಿನಗೆ ಮಾಂಸ ತಾನೇ ಬೇಕು, ಪಾರಿವಾಳದಷ್ಟು ಮಾಂಸ ತಾನೇ ಬೇಕು ಅಂತ ಹೇಳ್ಬಿಟ್ಟು ತನ್ನ ತೊಡೆಯಿಂದ ಪಾರಿವಾಳದಷ್ಟು ಗಾತ್ರದ ಅದು ತೂಕದ ಮಾಂಸವನ್ನು ಕೊಟ್ಟು ಅವನೇನ್ ಮಾಡ್ತಾನೆ ಅಂತಂದ್ರೆ ಆ ಬೇಟೆಗಾರನ ಕೊಟ್ಟು ಕಳಿಸ್ತಾನೆ, ಅಂದ್ರೆ ಬೇಟೆಗಾರನಿಗೆ ಕೊಟ್ಟು ಕಳಿಸ್ತಾನಂತೆ. ಇದು ಆ ಒಂದು ಶಿಧಿ ಚಕ್ರವರ್ತಿಯ ನಿಜವಾದಂತಹ ಒಂದು ಧಾನದ ಅಥವಾ ಅವನ ವ್ಯಕ್ತಿತ್ವ. ಅವನು ಮತ್ತೆ ಇನ್ನು ನಮ್ಗೆ ಒಂದಿಗೆ ಈ ಒಂದು ಕರ್ಣನ ಬಗ್ಗೆ ನೀವು ಕೇಳಿರ್ತೀರಿ ಅಂತ ಹೇಳ್ತಾ ಅನ್ಕೊಳ್ತೀನಿ, ಹರಿಚಂದನ್ ಬಗ್ಗೆ ಕೇಳಿರ್ತೀನಿ ಅನ್ಕೊಳ್ತೀನಿ, ಮತ್ತೆ ಹತ್ತಿಮಬ್ಬೆ ಬಗ್ಗೆ ಕೇಳಿರ್ತೀರಿ ಅನ್ಕೊಳ್ತೀನಿ. ಹತ್ತಿಮಬ್ಬೆ ದಾನ ಚಿಂತಾಮಣಿ ಅನ್ನುವಂತಹ ಹೆಸರನ್ನೇ ಪಡ್ಕೊಂಡಿರೋ, ಕಟಕ ಬಹುತ್ರಿ ಅಂತ ಹೇಳ್ಬಿಟ್ಟು ಹೆಸರನ್ನ ಪಡ್ಕೊಂಡಿರೋ, ಮತ್ತೆ ಹಲವಾರು ಪವಾಡಗಳನ್ನ ಮಾಡಿರೋಂಥವ್ರು. ಅಂತಹ ಈ ಒಂದು ದಾನ ಚಿಂತಾಮಣಿಯ ಬಗೆಗೂ ಕೂಡ ನಮ್ಗೆ ಏನಾಗಿರುತ್ತೆ ಅಂತಂದ್ರೆ ಈ ಶಾಸನಗಳಲ್ಲಿ ಮಾಹಿತಿ ಕೊಡ್ತಾ ಹೋಗ್ತದೆ. ಬಹುಶಃ ರನ್ನ ಅನ್ನುವ ಹೆಸರು ನೀವು ಕೇಳಿದ್ದೀರಿ ಅಂತ ಹೇಳ್ಬಿಟ್ಟು ಅನ್ಕೊಂಡಿದ್ದೀನಿ. ಕನ್ನಡದ ರತ್ನತ್ರಯರಲ್ಲಿ ಅವನು ಕೂಡ ಒಬ್ಬ ಅಂತ ಹೇಳ್ಬಿಟ್ಟು, ಈ ರನ್ನ ತಾನು ಕಾವ್ಯ ಬರೆದಿರೋ ಹಾಗೇನೆ ಶಾಸನಗಳನ್ನು ಕೂಡ ಅವನೇನ್ ಮಾಡಿದಾನೆ, ಬರೆದಿದ್ದಾನೆ. ಈ ಶಾಸನಗಳನ್ನ ಬರೆದಿರುವಂತಹ ಸಂದರ್ಭದಲ್ಲಿ ತನ್ನ ಕಾವ್ಯದಲ್ಲೇ ಇರುವಂತಹ ಕೆಲವು ಅಂಶಗಳನ್ನ ತನ್ನ ಶಾಸನದಲ್ಲಿ ತೆಗೆದುಕೊಂಡಿದ್ದಾನೆ. ಅಂದ್ರೆ ತಾನು ಈ ಅತ್ತಿಮಬ್ಬೆಯ ಆಶಯದಲ್ಲಿ ಇದ್ದುಕೊಂಡು ಅಜಿತ ಪುರಾಣ ಎನ್ನುವಂತಹ ಕಾವ್ಯ ಬರೆದಿದ್ದಾನೆ. ಅಜಿತ ಪುರಾಣವನ್ನು ಬರೆದಿರುವಂತಹ ಒಂದು ರನ್ನ ತನ್ನ ಆಶಯದಾತಿಯ ಬಗ್ಗೆ ಒಂದು ಶಾಸನ ಬರಿಬೇಕಾದಾಗ ತನ್ನ ಕಾವ್ಯದಲ್ಲೇ ಒಳಗಡೆ ಇರುವಂತಹ ಕೆಲವು ಅತ್ತಿಮಬ್ಬೆಯ ವ್ಯಕ್ತಿತ್ವಗಳನ್ನ ಇಟ್ಕೊಂಡು ಏನ್ ಮಾಡ್ತಂದ್ರೆ ಪ್ರಸ್ತಾಪ ಮಾಡ್ತಾ ಹೋಗ್ತಾನೆ. ಅದರೊಳಗಡೆ ಈ ನಮ್ಮ ಒಂದು ಅತ್ತಿಮಬ್ಬೆಯ ಒಂದು ಗುಣಗಳನ್ನು, ಅತ್ತಿಮಬ್ಬೆ ಶ್ರವಣ ಬೆಳಗೊಳ್ಳ ಬೆಟ್ಟವನ್ನ ಹತ್ತುವಂತಹ ಸಂದರ್ಭದಲ್ಲಿ ಒಂದು ಬರುತ್ತೆ, ಒಂದು ಮಾತು ಬರುತ್ತೆ. ಅದು ಎಂತಹ ಒಂದು ಮಾತು ಅಂತಂದ್ರೆ, ಈ ಉನ್ನತ ಕುಕುಟೇಶ್ವರನ ದಿನಭಕ್ತಿ ಹೋಗಿ ಕಾಣ್ಬನ್ನೇ ಗಮ್ ಅನ್ನೋ ಒಂದು ಮಾತು ಬರುತ್ತೆ. ಆ ಕಾಣ್ಬನ್ನೆ ಗಮ್ ಪರ್ವತಮಂ ಪರಿದೇರೆ ತದ್ದಿನ ಆಯ, ಅಂದ್ರೆ ಅವ್ರಿಗೆ ಆಯಾಸ ಆಗುತ್ತಂತೆ. ಆ ಆಯಾಸ ಆದಂತಹ ಸಂದರ್ಭದಲ್ಲಿ ದೇವರು ಅವರವರ ಮೇಲೆ ಮನೆಯನ್ನು ಸುರಿಸ್ತಾನೆ. ಅಂದ್ರೆ ಅವಳ ಭಕ್ತಿ, ಅವಳ ಶ್ರದ್ಧೆ, ಅವಳ ನಿಷ್ಠೆಯನ್ನು ನೋಡಿ ದೇವರು ಮಳೆಯನ್ನೇ ಸುರಿದಾಗ ನಮ್ಮ ಒಂದು ಕವಿ ರನ್ನ ಏನ್ ಹೇಳ್ತಾನೆ ಅಂತಂದ್ರೆ, ಅವಳ ಮೇಲೆ ಮಳೆಯನ್ನ ಸುರಿಬೇಕಾಗಿ ಇದ್ದು ಹೂವಿನ ಮಳೆ ಸುರಿಬೇಕಾಗಿತ್ತು. ಅಷ್ಟೊಂದು ಮಹಾನ್ ಗ್ರೇಟ್ ಆದ ವ್ಯಕ್ತಿತ್ವ ಆ ಹತ್ತಿಮಬ್ಬೆ ಅಂತ ಹೇಳ್ತಾರೆ. ಹೀಗೆ ಈ ಹತ್ತಿಮಬ್ಬೆಯ ದಾನ ಗುಣದ ವಿವರಗಳನ್ನು ಕೂಡ ನಮ್ಗೆ ಏನಾಗಿರುತ್ತೆ ಅಂದ್ರೆ ಈ ಶಾಸನ ಕಟ್ಕೊಡುವಂತದನ್ನ ನಾವೇನ್ ಮಾಡ್ಬೋದು, ಗಮನಿಸ್ಬೋದು. ಹಾಗೆ ರನ್ನ ಏನ್ ಮಾಡ್ತದೆ, ತನ್ನ ಕಾವ್ಯದಲ್ಲಿ ಗದಾಯುದ್ಧ ಎನ್ನುವಂತಹ ಕಾವ್ಯದಲ್ಲಿ ಒಂದು ಪದ್ಯ ಹೇಳ್ತಾನೆ. ತುರುಗೋಳೋಳು, ಪೆಣ್ಗುಯದೋಳು, ಎರರಸದೋಳು, ಊರಳಿವಿನೋಳು, ನಂಟರಡರೋಳು, ತರಿತಂದು ಗಂಡು ತನ ಮನೆ ನೆರಪದವನಂ, ಗಂಡನಲ್ಲ ನೆಂತುಂ ಷಂಡಂ ಅಂತ ಹೇಳ್ತಾರೆ. ಅಂದ್ರೆ ಒಬ್ಬ ವೀರನಾದಂಥವನು ಹೇಗಿರ್ಬೇಕು, ಒಬ್ಬ ಪರಾಕ್ರಮಿ ಅಥವಾ ಒಬ್ಬ ವ್ಯಕ್ತಿ ಗಂಡಸಾದಂಥವನು ಹೇಗಿರ್ಬೇಕು ಅಂತಂದ್ರೆ, ಆ ಊರಿನಲ್ಲಿ ಏನೇ ಒಂದು ಅನ್ಯಾಯಗಳು ಆಗ್ತಾ ಇದ್ರು, ಯಾವುದೇ ಬಗೆಯಾದಂತಹ ಒಂದು ತೊಂದರೆಗಳು ಅದರೊಂದಿಗೆ ನಷ್ಟ ಅಥವಾ ಒಂದಿಗೆ ಅವಘಡಗಳಾಗ್ತಾ ಇದ್ದಾಗ ಆ ಅವಘಡಗಳನ್ನ ನಿವಾರಣೆ ಮಾಡುವಂತಹ ಮಹಾನ್ ವ್ಯಕ್ತಿ ಆಗುತ್ತಂತೆ. ತುರುಗೋಳು ಅಂತಂದ್ರೆ ತುರು ಕೋಳ ಅಂತ ಹೇಳ್ತಾ ಅದನ್ನು ಬಿಡಿಸ್ಕೊಳ್ಬೇಕಾಗಿರುತ್ತೆ. ಅಂದ್ರೆ ತುರು ಅಂದ್ರೆ ಹಸು, ಕೋಳ ಅಂದ್ರೆ ಬಂಧನ, ಹಸುಗಳನ್ನ ಬಂಧಿಸ್ಕೊಂಡು ಹೋಗ್ತಾ ಇದ್ದಂತಹ ಒಂದು ಸಂದರ್ಭಗಳು ನಮ್ಗೆ ಕಾಣಿಸ್ತಾ ಹೋಗ್ತಾರೆ. ಬಹುಶಃ ಮಹಾಭಾರತದಲ್ಲಿ ಈ ಗೋವುಗಳನ್ನ ಸೆರೆ ಹಿಡಿದಂತ ಒಂದು ಪ್ರಸಂಗ ಕೇಳಿರ್ತೀರಿ ಅಂತ ಅನ್ಕೊಳ್ತೀನಿ.
ಪಾಂಡವರು ಅಜ್ಞಾತವಾಸದಲ್ಲಿದ್ದಾಗ ವಿರಾಟರಾಜನ ಆಸ್ಥಾನದಲ್ಲಿದ್ದಾಗ ದುರ್ಯೋಧನ ಏನ್ ಮಾಡ್ತಾನೆ, ವಿರಾಟರಾಜನ ಹಸ್ತುಗಳನ್ನ ಇಡ್ಕೊಳೋದ ಅಥವಾ ಗೋವುಗಳನ್ನ ಇಡ್ಕೊಳೋದ ಅಂತ ಹೇಳ್ತಾ ಇದ್ದ. ಆ ಸಂದರ್ಭದಲ್ಲಿ ಹೋರಾಟ ಮಾಡಿದಂತಹ ವಿವರಗಳು ನಿಮ್ಗೆ ಗೊತ್ತೇ ಇದೆ. ಆ ತರದ ಒಂದು ಪ್ರಸಂಗಗಳು ನಮ್ಗೆ ಶಾಸನಗಳಲ್ಲೂ ಕಾಣಿಸ್ತವೆ. ಅಂದ್ರೆ ಊರಿನಲ್ಲಿರುವಂತಹ ಹಸುಗಳನ್ನ ಗೋವುಗಳನ್ನ ಯಾರಾದ್ರೂ ಅಪಹರಿಸ್ಕೊಂಡು ಹೋಗ್ತಾ ಇದ್ರೆ ಅಂತಹವನ್ನ ಒಂದು ರಕ್ಷಣೆ ಮಾಡಿ ಏನ್ ಮಾಡ್ಬೇಕಾಗಿತ್ತು ಅಂತಂದ್ರೆ ಆ ಊರು ಗೋವುಗಳನ್ನ ಆ ಊರಿಗೆ ಹಿಂದಿರುಗಿಸಿ ಕೊಡಬೇಕಾಗಿತ್ತು. ಅವನು ನಿಜವಾದಂತಹ ವೀರ ಅಂತ ಹೇಳ್ತಾರೆ. ಆ ಕಾಲದಲ್ಲಿ ಗೋವುಗಳಂದ್ರೆ ಸಂಪತ್ತು, ಗೋವುಗಳಂದ್ರೆ ಅದೊಂದು ಬಗೆಯಾದಂತಹ ಒಂದು ವಿನಿಮಯದ ವಸ್ತು ಅನ್ನೋ ರೀತಿಯಲ್ಲಿ. ಅಂದ್ರೆ ಎಷ್ಟು ಗೋವುಗಳು ಅವನ ಹತ್ರ ಇದೆ ಅಂತಂದ್ರೆ ಅವನ ಅಷ್ಟು ಶ್ರೀಮಂತ ಅಥವಾ ಸಂಪತ್ತು ಇರುವಂತಹ ವ್ಯಕ್ತಿ ಅಂತೇಳಿ ತೀರ್ಮಾನ ತೆಗೆದುಕೊಳ್ತಾ ಇದ್ರು. ಹಾಗಾಗಿ ಗೋವುಗಳು ಆ ಕಾಲದಲ್ಲಿ ಸಂಪತ್ತಾಗಿರೋದ್ರಿಂದ ಅವನ್ನ ಆಭರಿಸ್ಕೊಂಡು ಹೋಗುವ ಸಂದರ್ಭದಲ್ಲಿ ವ್ಯಕ್ತಿಗಳು ಏನ್ ಮಾಡ್ಬೇಕಾಗಿತ್ತು, ಅವುಗಳನ್ನ ಕಾಪಾಡಬೇಕಾಗಿತ್ತು ಅಂತೇಳಿ ಏನ್ ಮಾಡ್ತಾರೆ ಅಂದ್ರೆ ಹೇಳ್ತಾರೆ. ಹಾಗಾಗಿ ಇಂತಹ ವಿಚಾರವನ್ನ ಇಲ್ಲಿ ಶಾಸನಗಳಲ್ಲೂ ನೋಡ್ತೀವಿ, ಇಂಥ ಕಾವ್ಯದಲ್ಲೂ ನೋಡ್ತೀವಿ. ಶಾಸನಗಳಲ್ಲಿ ಅವುಗಳನ್ನ ಪ್ರಕಾರವಾಗಿ ಬಳಸಿರ್ತಾರೆ. ತುರುಗೋಳು ಅನ್ನೋ ಒಂದು ಪ್ರಕಾರ ಬರುತ್ತೆ, ಪೆಂಡ್ಗುಯಿಲ್ ಅನ್ನುವಂತ ಪ್ರಕಾರ ಬರುತ್ತೆ, ಊರಳಿವು ಅನ್ನೋ ಪ್ರಕಾರ ಬರುತ್ತೆ, ನಂಟರಡರು ಅನ್ನೋ ಪ್ರಕಾರ ಬರುತ್ತೆ, ಅದೇ ರೀತಿಯಾಗಿ ಈ ಒಂದು ಎರವೆಸ ಅನ್ನುವಂತಹ ಪ್ರಕಾರವೂ ಬರುತ್ತೆ. ಇವನ್ನೆಲ್ಲವನ್ನ ನಮ್ಮ ರನ್ನ ಏನ್ ಮಾಡಿದೆ ಅಂದ್ರೆ ತನ್ನ ಕಾವ್ಯದಲ್ಲಿ ಬರ್ಕೊಂಡು ಹೋಗಿದ್ದಾನೆ. ಅಂತ ಒಂದು ಸಂದರ್ಭಗಳಲ್ಲಿ ತನ್ನ ಒಂದು ಪರಾಕ್ರಮವನ್ನ ತನ್ನ ಶೌರ್ಯವನ್ನ ಪ್ರದರ್ಶನ ಮಾಡದೆ ಹೋದ್ರೆ ಅವನ ಗಂಡ ಅಲ್ಲ, ಗಂಡ ಮೀನ್ಸ್ ಇಲ್ಲಿ ಯಾವುದೇ ಕಾರಣಕ್ಕೂ ಒಂದು ಹೆಣ್ಣಿಗೆ ಮದುವೆ ಮಾಡ್ಕೊಂಡಿರೋಂತ ಗಂಡ ಅನ್ಕೊಳ್ಬೇಡ್ರಿ. ಗಂಡ ಅಂದ್ರೆ ಒಬ್ಬ ಗಂಡಸು ಅಥವಾ ವೀರ ಪರಾಕ್ರಮಿ ಅನ್ನೋ ರೀತಿಯಲ್ಲಿ, ಅವನು ಗಂಡ ಅಲ್ಲ, ಅವನೊಬ್ಬ ಶಂಡ ಅನ್ನೋ ರೀತಿಯಲ್ಲಿ ಒಂಥರ ಹೇಳಿ ರೀತಿಯಲ್ಲಿ ಮಾತಾಡುವ ಒಂದು ಮಾತನ್ನ ಪ್ರಸ್ತಾಪ ಮಾಡ್ಕೊಂಡು ಹೋಗ್ತಾರೆ. ಹಾಗಾಗಿ ಈ ಒಂದು ಎಲ್ಲ ಅಂಶಗಳನ್ನ ನಾವು ನೋಡ್ತಾ ಹೋದಾಗ ಇಂಥ ಸಾಹಿತ್ಯ ಮತ್ತೆ ಶಾಸನಗಳ ಒಳಗಡೆ ಏನಾಗಿರ್ತದೆ ಕುಡುಕೊಳಿಗೆ ಆಗಿರೋದನ್ನ ನಾವೇನ್ ಮಾಡ್ಬೋದು ಗಮನಿಸ್ಬೋದು. ಮತ್ತೆ ಈ ಶಾಸನದ ಒಳಗಡೆ ಆಗಿರುವಂತಹ ಕುಡುಕೊಳದಲ್ಲಿ ಬಗ್ಗೆ ಮಾತಾಡಬೇಕಾದ್ರೆ ನಾನು ಈ 10ನೇ ಶತಮಾನದಲ್ಲಿ ಬರುವಂತಹ ಈ ಜೂರ ಪ್ರಶಸ್ತಿ ಅನ್ನೋದು ಒಂದು ಪ್ರಶಸ್ತಿ ಶಾಸನ ಇದೆ. ಒಬ್ಬ ವ್ಯಕ್ತಿಯನ್ನ ಬಹಳ ವಿಶೇಷವಾಗಿ ಕೊಂಡಾಡೋದು ಪ್ರಶಸ್ತಿ ಶಾಸನ ಅಂತಂದ್ರೆ ಒಬ್ಬ ವ್ಯಕ್ತಿಯನ್ನ ಬಹಳ ಉತ್ತುಂಗದ ರೀತಿಯಲ್ಲಿ ಸ್ತುತಿಸುವಂತಹ ಒಂದು ಅಂಶ, ಹೊಗಳಿಕೆಯ ಒಂದು ಶಾಸನ ಅಂತ ಹೇಳ್ತಾರೆ. ಅದರಲ್ಲಿ ಒಂದು ಮಾತು ಬರುತ್ತೆ, ಒಬ್ಬ ವ್ಯಕ್ತಿ ತಾನು ಇನ್ನೊಬ್ಬ ಹೆಣ್ಣನ್ನ ಯಾವುದೇ ಕಾರಣಕ್ಕೂ ಬಹಳ ಕ್ರೂರ ದೃಷ್ಟಿಯಿಂದ ಅಥವಾ ಕೆಟ್ಟ ದೃಷ್ಟಿಯಿಂದ ನೋಡೋದಿಲ್ಲ. ನಾನು ಆ ಹೆಣ್ಣು ಮಗಳನ್ನ ನನ್ನ ತಂಗಿಯ ಅಥವಾ ನನ್ನ ತಾಯಿಯ ಸಮಾನ ಅಂತ ನಾನು ನೋಡ್ತೀನಿ ಎನ್ನುವಂತ ರೀತಿಯಲ್ಲಿ ಆ ಶಾಸನದಲ್ಲಿ ಪ್ರಸ್ತಾಪ ಆಗುತ್ತೆ. ಪರವನಿತೆಗೆ ಸೋಲೋದು ಮನ ಅಂತ ಹೇಳ್ತಾರೆ, ಅಂದ್ರೆ ಇನ್ನೊಬ್ಬ ಹೆಣ್ಣಿಗೆ ನನ್ನ ಮನಸ್ಸು ಸೋಲೋದಿಲ್ಲ ಅಂತ ಹೇಳಿ. ನಾನು ಪರಾಂಗನ ಪುತ್ರ, ಇನ್ನೊಬ್ಬ ಹೆಣ್ಣಿನ ಪುತ್ರನ ರೀತಿಯಲ್ಲಿ, ಅಂದ್ರೆ ನನಗೆ ಎಲ್ಲಾ ಹೆಣ್ಣುಮಕ್ಕಳು ನನ್ನ ತಾಯಿಗೆ ಸಮಾನ ಅನ್ನುವ ರೀತಿಯಲ್ಲಿ ನೋಡಿದಂತಹ ಒಂದು ಪದ್ಯ ಬರುತ್ತಲ್ಲ, ಇದೇ ಪದ್ಯ ಅದೇ 10-11ನೇ ಶತಮಾನದಲ್ಲಿ ಬರುವಂತಹ ನಾಗಚಂದ್ರನ ಪಂಪರಾಮಾಯಣದಲ್ಲೂ ಕೂಡ ನಮ್ಗೆ ಏನಾಗುತ್ತೆ ಕಾಣಿಸುತ್ತೆ. ಪಂಪರಾಮಾಯಣದಲ್ಲಿ ರಾವಣ ಇದನ್ನಲ್ಲ, ಈ ರಾವಣದ ಬಗ್ಗೆ ಬಹಳ ಮಹತ್ವದ ವಿಚಾರಗಳನ್ನ ಕಟ್ಕೊತಾರೆ. ರಾವಣ ಅಂತಂದ್ರೆ ಬಹುಶಃ ನಿಮ್ಗೆಲ್ಲ ಗೊತ್ತಿರುವಂತದ್ದು, ಅವನೊಬ್ಬ ಹೆಣ್ಣು ಬಾಕ, ಇನ್ನೊಬ್ಬ ಹೆಣ್ಣನ್ನ ಅಪಹರಿಸ್ಕೊಂಡು ಹೋಗುವ, ಮತ್ತೆ ಅವನೊಬ್ಬ ಕ್ರೂರಿ ದುಷ್ಟ ರಾಕ್ಷಸ ಅನ್ನುವಂತ ಒಂದು ಪರಿಕಲ್ಪನೆಯಲ್ಲಿ ನಾವು ನೋಡ್ತೀವಿ. ಆದರೆ ಈ ನಮ್ಮ ರಾವಣ ನಾಗಚಂದ್ರನ ರಾಮಾಯಣದಲ್ಲಿ ಅವನು ದುಷ್ಟನೂ ಅಲ್ಲ, ಕ್ರೂರಿಯೂ ಅಲ್ಲ, ಅವನೊಬ್ಬ ಮಹಾನ್ ಗ್ರೇಟ್ ವ್ಯಕ್ತಿಯಾಗಿ ಕಾಣ್ತಾನೆ. ಮತ್ತೊಬ್ಬ ಹೆಣ್ಣನ್ನ ಯಾವತ್ತೂ ಅವನೇನ್ ಮಾಡಲ್ಲ, ಕೆಟ್ಟ ದೃಷ್ಟಿಯಿಂದ ನೋಡಿರೋನಲ್ಲ. ಒಂದು ಪ್ರಸಂಗ ಬರುತ್ತೆ, ಉಪರಂಬೆ ಎನ್ನುವಂತ ಒಂದು ಪ್ರಸಂಗ ಬರುತ್ತೆ. ಆ ಉಪರಂಬೆ ಅನ್ನೋ ಒಂದು ಪ್ರಸಂಗದಲ್ಲಿ ಏನಿರುತ್ತೆ ಅಂತಂದ್ರೆ, ಒಬ್ಬ ಹೆಣ್ಣು ಮಗಳು ತಾನೀಗಾಗಲೇ ಒಬ್ಬನನ್ನ ಮದುವೆ ಆಗಿರ್ತಾಳೆ, ನಳಕೂಬರ ಅನ್ನುವಂತಹ ವ್ಯಕ್ತಿಯನ್ನ ಮದುವೆ ಮಾಡ್ಕೊಂಡಿರ್ತಾಳೆ. ಆ ನಳಕೂಬರ ಅನ್ನುವಂತಹ ವ್ಯಕ್ತಿಯನ್ನ ಮದುವೆ ಮಾಡ್ಕೊಂಡಿದ್ರೂ ಕೂಡ ರಾವಣನ ಸೌಂದರ್ಯವನ್ನ ನೋಡಿ ಇವನನ್ನ ನಾನು ಏನಾದ್ರೂ ಮಾಡಿ ಮೋಹಗೊಳ್ದು, ಅಂದ್ರೆ ಅವನ ಜೊತೆಯಲ್ಲಿ ಒಂದಿಗೆ ನಾನು ಸಂಬಂಧವನ್ನು ಇಟ್ಕೊಳ್ಬೇಕು, ಸಂಪರ್ಕವನ್ನು ಇಟ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಏನ್ ಮಾಡ್ತಾಳೆ ಅಂದ್ರೆ, ತಾನು ಅವನ ಪ್ರೇಮವನ್ನು ತನ್ನ ಪ್ರೇಮವನ್ನು ಅವನಲ್ಲಿ ಪ್ರಕಟ ಮಾಡ್ತಾಳೆ. ಆದ್ರೆ ನಮ್ಮ ರಾವಣ ಅಂತವನಲ್ಲ. ಒಂದ್ ಕಡೆ ಬರುತ್ತೆ ನಾಗಚಂದ್ರ ಹೇಳ್ತಾನೆ, ಫಲರುಂ ವಿದ್ಯಾಧರ ಸ್ತ್ರೀಯರು ಅಮರಿಯರು ದೇವತಂದ್ರೆ ಮಾನವೀಯ ಸ್ತ್ರೀಯರು ಮೇಲ್ವಾಯ್ದು ಮುಂದ್ ಬಗೆಯಿಲ್ಲ ಅನ್ನುವಂತ ಒಂದು ಮಾತನ್ನು ಬರುತ್ತೆ. ಅಂದ್ರೆ ತಮ್ ಒಲವಿಂ ಮೇಲ್ವಾಯ್ದು, ತಾವೇ ಪ್ರೀತಿಯಿಂದ ನನ್ನ ಪ್ರೀತಿ ಮಾಡು ನನ್ನ ಪ್ರೀತಿ ಮಾಡು ಅಂತ ಹೇಳ್ಬಿಟ್ಟು, ಈ ಮೂರು ಲೋಕದ ಸ್ತ್ರೀಯರು ಅಮರಿಯರು ಅಂದ್ರೆ ದೇವತೆಗಳು, ವಿದ್ಯಾಧರ ಸ್ತ್ರೀಯರು ಅಂದ್ರೆ ದೇವಲೋಕ ಭೂಲೋಕ ನಡುವೆ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ ವಿದ್ಯಾಧರ ಅಥವಾ ಈ ಗಂಧರ್ವರು ಅಂತ ಹೇಳ್ಬಿಟ್ಟು ಹೇಳ್ತಾರಲ್ಲ ಅಂತವ್ರು. ಮತ್ತೆ ಈ ಮಾನವ ಸ್ತ್ರೀಯರು ಅದರಲ್ಲೂ ಬ್ಯೂಟಿಫುಲ್ ಆದಂತಹ ಹೆಣ್ಣುಮಕ್ಕಳು ತಾವು ಹೋಗಿ ತಮ್ಮ ಪ್ರೀತಿಯನ್ನ ಪ್ರಕಟ ಮಾಡಿದ್ರೆ ಯಾವತ್ತೂ ಆ ಪ್ರೀತಿಯನ್ನು ಅವನು ಒಪ್ಪಿಕೊಳ್ತಿರುವಂತೆ.
ಒಪ್ಕೊಳ್ತಾನೆ ಅನ್ನುವಂತೆ. ಅಂತಹ ಒಂದು ರಾವಣ ಈ ನಳಕೂಬರನ ಹೆಂಡತಿಯಾದಂತಹ ಉಪರಂಬೆ ಬಂದ್ಬಿಟ್ಟು ನನ್ನ ಪ್ರೀತಿಯನ್ನು ಹೊಕ್ಕು ಅಂತ ಹೇಳಿದಾಗ ಈ ರಾವಣ ಏನ್ ಮಾಡ್ತಾನೆ ಅಂತಂದ್ರೆ, ಫಸ್ಟ್ ಅವಳಿಂದ ಕೆಲವು ಸಹಾಯ ಪಡ್ಕೊಳ್ಬೇಕಾಗಿರುತ್ತೆ. ಅದಕ್ಕೋಸ್ಕರ ಹೇಳ್ತಾನೆ, ನೋಡಮ್ಮ ನಾನು ದುರ್ಲಂಗ್ಯಪುರ ಅನ್ನುವಂತ ಒಂದು ಕೋಟೆಯನ್ನ ಬೇಯಿಸಬೇಕಾಗಿದೆ. ಆ ಕೋಟೆ ನಿನ್ನ ಗಂಡನದೆ. ಆ ಕೋಟೆಯನ್ನ ಬೇಯಿಸಿದ್ದಾದ್ಮೇಲೆ ನಾನು ನಿನ್ನ ಪ್ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಆಲೋಚನೆ ಮಾಡ್ತೀನಿ ಅಂತ ಹೇಳ್ತಾನೆ. ಆಗ ಈಕೆಗೆ ಏನಾಗಿರುತ್ತೆ ಅಂತಂದ್ರೆ, ಆಯ್ತು ಆಯ್ತು ಅಂತಿರುತ್ತೆ, ಏನ್ ಮಾಡ್ಬೇಕು ಏನಿಲ್ಲ, ಆ ಕೋಟೆಯನ್ನ ಬೇಯಿಸೋ ವಿದ್ಯೆ ನಿನಗೆ ಗೊತ್ತಿರುತ್ತೆ ಹೇಳ್ಕೊಡು ಅಂತ ಹೇಳ್ತಾರೆ. ಹೇಳ್ಕೊಡ್ತಾರೆ. ಹೇಳ್ಕೊಟ್ಟಾಗ ಆ ಕೋಟೆಯನ್ನ ಬೇಯಿಸ್ತಾನೆ. ಬೇಯಿಸಿದಾದ್ಮೇಲೆ ಆ ಕೋಟೆಯನ್ನ ಆ ನಳಕುಬರಿಗೆ ವಾಪಸ್ ಕೊಡ್ತಾನೆ. ಮತ್ತೆ ವಾಪಸ್ ಬಂದು ತನ್ನ ಪಾಡಿಸ್ತಾನೆ ಏನ್ ಮಾಡ್ತಾನೆ ಅಂತಂದ್ರೆ ರಾಜ್ಯಭಾರ ಮಾಡ್ಕೊಂಡು ಇರ್ತಾನೆ. ಆಗ ಈ ಉಪರಂಬೆ ಬಂದ್ಬಿಟ್ಟು ಕೇಳ್ತಾರೆ ಏನಂತಂದ್ರೆ, ಈ ಕೋಟೆ ಬೇಯಿಸಾಯ್ತಲ್ಲ, ಗೆದ್ದಾಯ್ತಲ್ಲ, ನನ್ನನ್ನು ಸ್ವೀಕರಿಸು ಅಂತ ಹೇಳಿದಾಗ ಅವನು ಹೇಳ್ತಾನೆ, ಇಲ್ಲ ಇಲ್ಲ, ನೀನು ಒಬ್ಬ ಉತ್ತಮ ಕುಲದಲ್ಲಿ ಹುಟ್ಟಿ ಬಂದಂತಹ ಹೆಣ್ಣು ಮಗಳು, ನಿನಗೊಬ್ಬ ಗಂಡ ಇದ್ದಾನೆ, ಮತ್ತೆ ನಿಮ್ಗೊಂತಹ ಒಂದು ಒಳ್ಳೆಯ ಆದರ್ಶ ಸಂಸಾರ ಇದ್ದೋಗಿದೆ. ಹಾಗಾಗಿ ನೀನು ಯಾವುದೇ ಕಾರಣಕ್ಕೂ ಈ ರೀತಿಯಾದಂತಹ ಆಲೋಚನೆಯನ್ನು ಮಾಡಬಾರ್ದು. ದಯವಿಟ್ಟು ಹೋಗಿ ನಿನ್ನ ಗಂಡನ ಜೊತೆಯಲ್ಲಿ ಪ್ರೀತಿಯಿಂದ ಬಾಳುವಂತೆ ಹೇಳಿ ಕಳಿಸ್ತಾನೆ ಅಂತಂದ್ರೆ, ನಮ್ಮ ಒಂದು ರಾವಣ ಅದೆಂತಹ ಮಹತ್ವದ ವ್ಯಕ್ತಿ ಆಗಿದ್ದ ಅನ್ನೋದನ್ನ ನಾವು ತಿಳ್ಕೊಳ್ಬೋದು. ಅವನನ್ನ ಅಲ್ಲಿ ನಮ್ಮ ನಾಗಚಂದ್ರ ಪಂಪ ರಾಮಾಯಣದಲ್ಲಿ ಪರಾಂಗನ ಪುತ್ರ ಅಂತ ಹೇಳ್ತಾರೆ. ಆ ಪರಾಂಗನ ಪುತ್ರ ಅನ್ನೋದು ಈ ಮೂರನೇ ಕೃಷ್ಣನ ಮುಮ್ಮಡಿ ಕೃಷ್ಣ ಅಥವಾ ಮೂರನೇ ಕೃಷ್ಣನ ಜೂರ ಪ್ರಶಸ್ತಿಯಲ್ಲೂ ಕೂಡ ಏನಾಗುತ್ತೆ ಅಂದ್ರೆ ಆ ವ್ಯಕ್ತಿತ್ವದ ಒಂದು ಪ್ರಸ್ತಾಪ ಆಗಿರೋದನ್ನ ಗಮನಿಸ್ಬೋದು. ಹಾಗಾಗಿ ಇಲ್ಲೇನಾಗಿದೆ ಅಂದ್ರೆ, ಪಂಪ ಅಂದ್ರೆ ಈ ಒಂದು ಕಾವ್ಯ ಮತ್ತು ಶಾಸನಗಳು ಒಟ್ಟೊಟ್ಟಿಗೆ ಏನಾಗಿತ್ತು ಅಂದ್ರೆ ಕುಡು ಕುಡುಕಿದನ್ನ ಇಟ್ಕೊಂಡು, ಬಹುಶಃ ನನಗನ್ಸು ಪ್ರಕಾರ ಈ ಒಂದು ಶಾಸನದಿಂದಲೇ ಆ ಒಂದು ನಾಗಚಂದ್ರ ಏನ್ ಮಾಡಿರ್ಬೋದು ಅಂತಂದ್ರೆ ಅದರ ಪ್ರಭಾವವನ್ನ ಪಡ್ಕೊಂಡಿರ್ಬಹುದು ಅಂತ ಹೇಳ್ತಾನ್ಸುತ್ತೆ. ಅದೇ ರೀತಿಯಾಗಿ ಈ ಒಂದು ಎಂಟು ಕ್ರಿಸ್ತಶಕ 8ನೇ ಶತಮಾನದಲ್ಲಿ ಕಂಡು ಬರುವಂತಹ ಒಂದು ಕಳಶದ ಶಾಸನ ಅಂತ ಹೊಂದಿದೆ. ಮತ್ತೆ ಕಳಶದ ಅದೊಂದಿಗೆ ಇನ್ನು ಬೇರೆ ಈ ಕೋರ್ ಲಕ್ಷ್ಮಣ ಶಾಸನ ಅಂತಿದೆ. ಅದರೊಳಗಡೆ ಈ ನಮ್ಮ ಒಂದು ಶಾಸನದಲ್ಲಿ ಒಂದು ಮಾತು ಬರುತ್ತೆ, ಭೀಷ್ಮ ಈ ಯುದ್ಧದಲ್ಲಿ ಬೀಳುವ ಬಗೆ. ಬಹುಶಃ ಯುದ್ಧದಲ್ಲಿ ಭೀಷ್ಮ ಹೇಗೆ ಬೀಳ್ತಾನೆ ಅನ್ನುವಂಥದ್ದು ನಿಮಗೆ ಗೊತ್ತೇ ಇದೆ. ನಮ್ಮ ಒಂದು ಅರ್ಜುನನ ಶರಾಘಾತದಿಂದ ತನ್ನ ಮೈ ತುಂಬಾ ಶರಗಳನ್ನ ಇಟ್ಕೊಂಡು ಏನ್ ಮಾಡ್ತಾನೆ, ಅವನು ಕೆಳಗಡೆ ಬೀಳ್ತಾನೆ ಅಂತ ಹೇಳ್ಬಿಟ್ಟು ನಾವು ಒಟ್ಟಿಗೆ ತಿಳ್ಕೊಂಡಿದ್ದೀವಿ. ಅಂತಹ ಒಂದು ಮಾತನ್ನ ಏನ್ ಮಾಡ್ತಾನೆ ಅಂತಂದ್ರೆ, ಈ ಒಂದು ಕ್ರಿಸ್ತಶಕ 8ನೇ ಶತಮಾನದಲ್ಲಿ ಅದು ಪ್ರಸ್ತಾಪ ಆಗಿದೆ. ಅದನ್ನ ನೋಡಿಕೊಂಡು ಪಂಪನು ಕೂಡ ತನ್ನ ಕಾವ್ಯದಲ್ಲಿ ಅದೇ ಬಗೆಯಾದ ಹೋಲಿಕೆಯ ಒಂದು ಪದ್ಯವನ್ನ, ಭೀಷ್ಮ ಆ ಶರಶೈಯಲ್ಲಿ ಮಲಗೋದನ್ನ ಕರೆಕ್ಟ್ ಆಗಿ ಅದೇ ರೀತಿಯಾಗಿ ಹೋಲಿಕೆ ಬರುವ ರೀತಿಯಲ್ಲಿ ಅವನು ಪ್ರಸ್ತಾಪ ಮಾಡ್ಕೊಂಡಿರೋದ್ರಿಂದ ನಾವೇನ್ ಮಾಡ್ಬೋದು ಗಮನಿಸ್ಬೋದಾಗಿರುತ್ತೆ. ಅಂದ್ರೆ ಪಂಪ ಆ 8ನೇ ಶತಮಾನದ ಶಾಸನದಿಂದ ತಾನೇನ್ ಮಾಡಿದಾನೆ, ಪ್ರಭಾವವನ್ನ ಪಡ್ಕೊಂಡಿದ್ದಾನೆ ಅಂತ ಹೇಳ್ಬಿಟ್ಟು ತಿಳ್ಕೊಳ್ಬಹುದಾಗಿರುತ್ತೆ. ಈ ತರಹದ ಒಂದು ಕುರು ಕೊಡುಗೆಗಳು ಅಂದ್ರೆ, ನಾನಿಲ್ಲಿ ಪ್ರಸ್ತಾಪ ಮಾಡಿದ 8ನೇ ಶತಮಾನದಲ್ಲಿ ಮಹಾಭಾರತ ಪ್ರಸ್ತಾಪ ಆಗಿತ್ತೆ ಅಂತಂದ್ರೆ ಹೌದು ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ಯಾಕೆ ಹೇಳ್ತೀನಿ ಅಂತಂದ್ರೆ, ಪಂಪ ಒಂದ್ ಕಡೆ ಹೇಳ್ತಾನೆ ಅಂದ್ರೆ ಏನ್ ಹೇಳ್ತಾನೆ ಅಂತಂದ್ರೆ, ಅವನು ಸಮಸ್ತ ಭಾರತ ಮುಂಪೇಳಿದ ಕವೀಶ್ವರರಿಲ್ಲ ಅನ್ನೋ ಒಂದು ಮಾತನ್ನು ಹೇಳ್ತಾನೆ. ಹಂಗಂದ್ರೆ ಸಮಸ್ತ ಭಾರತ ಅಂದ್ರೆ ಸಮಸ್ತ ಭಾರತವನ್ನ ಒಂದು ಮೊದಲು ಯಾರು ಹೇಳಿ ಅಂತ ಹೇಳ್ಬೋದು, ಆದ್ರೆ ಅಲ್ಪ ಸ್ವಲ್ಪ ಭಾರತವನ್ನಾದ್ರೂ ಅವರು ಹೇಳಿದ್ದಾರೆ ಅನ್ನುವಂತ ಅರ್ಥ ಅದು. ನಾನೊಬ್ಬನೇ ಏನ್ ಮಾಡ್ತಾ ಇದ್ದೀನಿ, ಸಮಸ್ತ ಭಾರತ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾನೆ ಪಂಪ. ಆದ್ರೆ ಅದಕ್ಕೆ ಮೊದಲು ಸಮಸ್ತ ಅಲ್ಲದೆ ಕಲ್ಪ. ಇವಾಗ ನಮ್ಮ ರಣ್ಣ ಸಮಸ್ತ ಭಾರತ ಹೇಳೋದಿಲ್ಲ, ಅವನು ತನ್ನ ಗದಗದಲ್ಲಿ ಕೇವಲ ಕುರುಕ್ಷೇತ್ರದ 18ನೇ ದಿನದ ಯುದ್ಧವನ್ನು ಮಾತ್ರ ನಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾನೆ. ಹಾಗೆ ಇಲ್ಲಿ ಅಲ್ಪ ಸ್ವಲ್ಪ ಅಂದ್ರೆ ಭಾರತದ ಯಾವುದೋ ಒಂದು ಭಾಗವನ್ನು ಏನ ಮಾಡಿರ್ಬೋದು ಅಂತಂದ್ರೆ, ಈ ಒಂದು ಪಂಪನಿಗಿಂತಲೂ ಹಿಂದೆ ಇದ್ದ ಕವಿಗಳು ಪ್ರಸ್ತಾಪ ಮಾಡಿರಬಹುದು. ಆ ಪ್ರಸ್ತಾಪ ಮಾಡಿರೋದ್ರಲ್ಲಿ ಈ ಒಂದು ಭೀಷ್ಮ ಬೀಳುವಂತಹ ಒಂದು ಪ್ರಸಂಗ ಬಂದಿರಬಹುದು. ಆ ಪ್ರಸಂಗವನ್ನೇ ಆ ಶಾಸನ ತೆಗೆದುಕೊಂಡಿರ್ಲಿಕ್ಕೆ ಸಾಧ್ಯತೆ ಇದೆ ಅಂತ ಹೇಳ್ಬಿಟ್ಟು ನಾವು ಊಹೆ ಮಾಡ್ಕೊಳ್ಳಿಕ್ಕೆ ಎಲ್ಲ ಬಗೆಯಾದಂತಹ ಆಧಾರಗಳು ನಮ್ಗೆ ಸಿಗ್ತಾ ಹೋಗ್ತವೆ. ಹೀಗೆ ಈ ಶಾಸನ ಮತ್ತೆ ಸಾಹಿತ್ಯ ಏನಾಗಿದೆ ಅಂತಂದ್ರೆ, ಪರಸ್ಪರ ಕುರು ಮತ್ತು ಕೊಡುಗೆಗಳು. ಇನ್ನು ಶಾಸನಗಳಿಂದ ಸಾಹಿತ್ಯದಿಂದ ಹೇಗೆ ಶಾಸನಗಳು ಪ್ರಭಾವಿತ ಆಗಿದ್ದವು ಅಂತಂದ್ರೆ, ನಾನು ಆಗಲೇ ಹೇಳಿದೆ, ಕನ್ನಡದ ಕವಿಗಳು ಕೆಲವರು ಏನ್ ಮಾಡ್ತಾ ಇದ್ರು ಅಂತಂದ್ರೆ, ತಾವು ಸಾಹಿತ್ಯದ ರೀತಿಯಲ್ಲೇ ಶಾಸನವನ್ನು ಬರಿಬೇಕು, ನಮಗೂ ಕಾವ್ಯ ಬರೆಯುವಂತಹ ಶಕ್ತಿ ನಮ್ಮೊಳಗಡೆ ಇದೆ, ನಾವು ಕೂಡ ಕವಿಗಳನ್ನಿಸ್ಕೊಳ್ಬೇಕು ಅಂತ ಹೇಳ್ತಾ ಏನ್ ಮಾಡ್ತಾ ಇದ್ರು, ಶಾಸನಗಳು ಬಹಳ ಒಂಥರ ಸರಳವಾದಂತಹ ಮಾಹಿತಿಯನ್ನು ಕಟ್ಕೊಳ್ತಾ ಇದ್ರು ಕೂಡ ಅವನ್ನ ಕಾವ್ಯಾತ್ಮಕ ರೀತಿಯಲ್ಲಿ ಹೇಳೋ ಪ್ರಯತ್ನ ಮಾಡಿದ್ರು. ಒಂದೊಂದು ಕಡೆ ಏನ್ ಮಾಡಿದ್ರು ಅಂದ್ರೆ, ವರ್ಣನೆಗಳನ್ನು
ಯುದ್ಧ ವರ್ಣನೆ ಆಗಿರ್ಬೋದು, ಅಥವಾ ಪ್ರಕೃತಿ ವರ್ಣನೆ ಆಗಿರ್ಬೋದು, ಅಥವಾ ಉದ್ಯಾನ ವರ್ಣನೆ ಆಗಿರ್ಬೋದು, ವ್ಯಕ್ತಿ ವರ್ಣನೆ ಆಗಿರ್ಬೋದು, ಇವನ್ನೆಲ್ಲ ಕಾವ್ಯಗಳಿಂದ ತೆಗೆದುಕೊಂಡು ಅವ್ರು ಏನ್ ಮಾಡಿದ್ರು ಪ್ರಸ್ತಾಪ ಮಾಡ್ಕೊಂಡು ಹೋಗಿದ್ದನ್ನು ನಾವು ಗಮನಿಸಬಹುದು. ಹಾಗಾಗಿ ಇಲ್ಲಿ ಸಾಹಿತ್ಯ ಈ ಶಾಸನದ ಮೇಲೆ ಪ್ರಭಾವ ಬೀರಿತು. ಹಾಗಾಗಿಯೇ ಶಾಸನಗಳು ಗದ್ಯ ಶಾಸನದಲ್ಲಿದ್ದಂಥವು ನಂತರ ಈ ಚಂಪು ಕಾವ್ಯ ಪ್ರಕಾರ ಬಂದ ತಕ್ಷಣ ಚಂಪುವಾಗಿ ಬದಲಾದವು. ಅಲ್ಲಲ್ಲಿ ತ್ರಿಪದಿಗಳು ಕಾಣಿಸಿದ್ವು, ಮತ್ತೆ ಕೆಲವೊಮ್ಮೆ ಷಟ್ಪದಿಗಳಲ್ಲೂ ಕೂಡ ನಮಗೆ ಶಾಸನಗಳು ಸಿಗ್ತವೆ. ಜೊತೆಗೆ ಸಾಂಗತ್ಯದಲ್ಲೂ ಶಾಸನ ಸಿಗ್ತವೆ, ರಗಳೆಯಲ್ಲೂ ಕೂಡ ಶಾಸನ ಸಿಗ್ತವೆ. ಆದ್ರೆ ರಗಳೆ, ಸಾಂಗತ್ಯ, ಷಟ್ಪದಿ ಇವುಗಳಲ್ಲಿ ಸಿಗುವ ಒಂದು ಶಾಸನಗಳ ಒಂದು ಸಂಖ್ಯೆ ತೀರಾ ಕಡಿಮೆ. ಶಾಸನದ ಮೇಲೆ ದಟ್ಟವಾದ ಪ್ರಭಾವ ಬೀರಿದಂತಹ ಒಂದು ಪ್ರಕಾರ, ಸಾಹಿತ್ಯ ಪ್ರಕಾರ ಅಂದ್ರೆ ಚಂಪು ಅಂತ ಹೇಳ್ತಾರೆ. ಹಾಗಾಗಿ ಚಂಪು ಕ್ರಿಸ್ತಶಕ 859 ಪ್ರಭಾವ ಬೀರಿದಂತ ಈ ಚಂಪು ಕ್ರಿಸ್ತಶಕ 13ನೇ ಶತಮಾನದವರೆಗೂ ಶಾಸನದ ಮೇಲೆ ಅದೇ ಪ್ರಭಾವ ಬೀರ್ಕೊಳ್ಳೋದು. ಸಾಹಿತ್ಯದಲ್ಲಿ ಪ್ರಕಾರಗಳು ಚೇಂಜ್ ಆದವು. ಸಾಹಿತ್ಯ ಏನಾಯ್ತು ಅಂದ್ರೆ ಪ್ರಾಚೀನ ಸಾಹಿತ್ಯದಲ್ಲಿ ಚಂಪುವನ್ನು ತೆಗೆದುಕೊಂಡ್ರೆ ಆ ನಂತರ ಮಧ್ಯಕಾಲೀನ ಸಾಹಿತ್ಯಕ್ಕೆ ಬಂದ್ರೆ ಏನಾಯ್ತು, ಷಟ್ಪದಿ ಬಂತು, ರಗಳೆ ಬಂತು, ಸಾಹಿತ್ಯ ಮತ್ತೆ ಸಾಂಗತ್ಯ ಬಂತು, ಇನ್ನು ಬೇರೆ ಬೇರೆ ರೀತಿಯಂತ ಪ್ರಕಾರಗಳು ಬಂದ್ವು. ಆದ್ರೆ ಶಾಸನ ಮಾತ್ರ ಏನ್ ಮಾಡಲಿಲ್ಲ ಅಂದ್ರೆ ತನ್ನ ಒಳಗಡೆ ಇದ್ದಂತಹ ಒಂದು ಪ್ರಕಾರವನ್ನ ಬದಲಿಸಿಕೊಳ್ಳಿಲ್ಲ, ಚಂಪುವೇ ಹೆಚ್ಚಾಗಿ ಮುಂದುವರ್ಕೊಂಡು. ಹಾಗಾಗಿ ವಿದ್ವಾಂಸರು ಏನ್ ಹೇಳ್ತಾರೆ ಅಂತಂದ್ರೆ ಅದು ಏಕಕಾಲದಿಂದ ಕುರುಗುದುವೇನೋ ಶಾಸನಗಳು ಅಂದ್ರೆ ಬರೀ ಚಂಪುವನ್ನೇ ಬಳಸ್ಕೊಂಡು ಹೋಗ್ಬಿಟ್ಟು ಚಂಪು ಬಿಟ್ಟರೆ ಏನ್ ಮಾಡಿದ್ರು ಮತ್ತೆ ಅವ್ರೇನ್ ಮಾಡಿದ್ರು 13ನೇ 14ನೇ ಶತಮಾನಕ್ಕೆ ಬಂದ್ರೆ ಮತ್ತೆ ಗದ್ಯಕ್ಕೆ ಮೊರೆ ಹೋಗಿದ್ದನ್ನು ನಾವೇನ್ ಮಾಡ್ಬೋದು ಗಮನಿಸಬಹುದಾಗಿದೆ. ಹೀಗೆ ಈ ಶಾಸನದಲ್ಲಿ ಸಾಹಿತ್ಯದ ಒಂದು ಪ್ರಭಾವ, ವಚನ ಸಾಹಿತ್ಯನೂ ಕೂಡ ಏನಾಗಿದೆ ಅಂತಂದ್ರೆ ಶಾಸನದ ಮೇಲೆ ಪ್ರಭಾವ ಬೀರಿದೆ. ಬಹುಶಃ ಬಸವಣ್ಣನ ಒಂದು ವಚನ ಎನ್ನ ಕಾಯುವ ಸೋರೆಯ ಮಾಡೆಯ ಎನ್ನ ಒಂದು ದಂಡಿಗೆಯ ಮಾಡೆಯ ಬೆರಳ ಒಂದು ತಂತಿಯ ಮಾಡೆಯ ಬಸ್ತೀಸರಾಗವ ಹಾಡಯ್ಯ ಅಂತ ಏನು ಅದನ್ನ ಹೇಳ್ತಾನಲ್ಲ, ಅಂತಹ ಒಂದು ವಚನದ ಒಂದು ಪ್ರಭಾವವೂ ಕೂಡ ಶಾಸನದ ಮೇಲೆ ಆಗಿರುವಂತದನ್ನು ನಾವೇನ್ ಮಾಡ್ಬೋದು ಗುರುತಿಸ್ತಾ ಹೋಗ್ಬೋದಾಗಿರುತ್ತೆ. ಹೀಗೆ ಇಡೀ ಒಂದು ಶಾಸನ ಪರಂಪರೆಯನ್ನ ಅಥವಾ ಶಾಸನದ ಒಂದು ಉದ್ದಕ್ಕೂ ಗಮನಿಸ್ತಾ ಹೋದ್ರೆ ಇತ್ತ ಶಾಸನ ಮತ್ತೆ ಆ ಕಡೆ ಈ ಒಂದು ಸಾಹಿತ್ಯ ಎರಡು ಒಟ್ಟೊಟ್ಟಿಗೆ ಆ ಒಂದು ಅಂತರ್ ಸಂಬಂಧವನ್ನ ಇಟ್ಕೊಂಡು ಬೆಳೀತಾ ಹೋದ್ವೇನು ಅಂತಿತ್ತು ನಮ್ಗೆ ಅನಿಸ್ತಾ ಹೋಗುತ್ತೆ. ಜೊತೆಗೆ ಇಲ್ಲಿ ಈ ನಮ್ಮ ಒಂದು ಶಾಸನದ ಒಂದು ಬಗ್ಗೆ ಮತ್ತೆ ಮತ್ತೆ ಏನಾದ್ರೂ ನಾವು ಮಾಹಿತಿಯನ್ನ ಕೊಡೋದೇ ಆದ್ರೆ ಅಲ್ಲಿ ನಮ್ಗೆ ಹೆಚ್ಚಾಗಿ ಕಾಣಿಸುವಂತದ್ದೇನು ಅಂತಂದ್ರೆ ಈ ರಾಜರ ವರ್ಣನೆಗಳನ್ನ ಮೀರಿ ಸಾಹಿತ್ಯ ಏನಾಯ್ತು ಅಂದ್ರೆ ಆ ಶಾಸನದಲ್ಲಿ ಇಟ್ಕೊಂಡಿದ್ದನ್ನು ಕಂಡುಬರ್ಬೋದಾಗಿದೆ. ರಾಮ ಯಾರು ಶಾಸನವನ್ನ ಹಾಕಿಸ್ತಾ ಇದ್ರು ಆ ಶಾಸನದ ಉದ್ದೇಶಕ್ಕಿಂತ ಹೆಚ್ಚಾಗಿ ಹಾಕಿಸುವವರ ಒಂದು ವಿವರಗಳು, ಹಾಕಿಸುವವರ ವರ್ಣನೆಗಳೇ ಜಾಸ್ತಿ ಏನಾಗುವಂತಂದ್ರೆ ಅದರಲ್ಲಿ ತುಂಬಿಕೊಳ್ತಾ ಹೋದ್ರು. ನಂತರ ಅಂದ್ರೆ ಬಹಳ ವಿಶೇಷವಾಗಿ ಏನಾಯ್ತು ಅಂತಂದ್ರೆ ಅದರೊಳಗಡೆ ತಮ್ಮ ವ್ಯಕ್ತಿತ್ವವನ್ನು ಉನ್ನತೀಕರಣಗೊಳಿಸ್ಕೊಳ್ಳೋ ಒಂದು ಪ್ರಯತ್ನ ಆ ಶಾಸನದಲ್ಲಿ ಜಾಸ್ತಿ ಆಗೋಯ್ತು. ಅಂದ್ರೆ ಶಾಸನದ ಉದ್ದೇಶ ಅಂದ್ರೆ ದಾನ ಶಾಸನ ಅಥವಾ ಇನ್ಯಾವುದೋ ಒಂದು ಶಾಸನ ಇದ್ದೋಗಿರುತ್ತೆ, ಅಂದ್ರೆ ದಾನ ಕೊಟ್ಟಿದ ವಿವರಗಳನ್ನ ಕಟ್ಟಿಕೊಡುವಂತದ್ದೇನೋ ಆಗಿರುತ್ತೆ. ಅದನ್ನ ಮೀರಿ ದಾನ ಕೊಟ್ಟವರ ವಿವರಗಳೇ ಜಾಸ್ತಿ ಅದರಲ್ಲಿ ತುಂಬಿಕೊಳ್ಳೋ ಒಂದು ಪ್ರಯತ್ನ ಆಗೋಯ್ತು. ಇನ್ನು ನೆಕ್ಸ್ಟ್ ನಾನು ಆಗ್ಲೇ ಹೇಳಿದೆ ಕೆಲವು ಸ್ಥಳ ಏನಾಗಿರುತ್ತೆ ಅಂತಂದ್ರೆ ಆ ಒಂದು ಶಾಸನಗಳು ಆ ಸಾಹಿತ್ಯದ ಪ್ರಭಾವಕ್ಕೆ ಒಳಗಾಗಿದ್ದರಿಂದ ಆರಂಭದಲ್ಲಿ ಗದ್ಯ ಇದ್ದವು ಸಂಪೂರ್ಣವಾಗಿ ಪದ್ಯಕ್ಕೆ ಯಾಕೆ ತಿರುಗುದು ಅಂತಂದ್ರೆ ನಮ್ಮ ಒಂದು ಕವಿರಾಜ ಮಾರ್ಗಕಾರ ತನ್ನ ಕಾವ್ಯ ತನ್ನ ಕೃತಿಯಲ್ಲೇ ಒಂದ್ ಕಡೆ ಹೇಳ್ತಾನೆ, ಪದ್ಯಂ ಸಮಸ್ತ ಜನತಾ ಹೃದಯ ಅಲ್ಲಿ ತನ್ನ ಕಾವ್ಯದಲ್ಲಿ ಆ ಕೃತಿಯಲ್ಲಿ ಕವಿರಾಜ ಮಾರ್ಗದಲ್ಲಿ ಹೇಳ್ತಾನೆ. ಅಂದ್ರೆ ಆ ಕಾಲದಲ್ಲಿ ಪದ್ಯ ಅನ್ನೋದು ಜನರಿಗೆಲ್ಲ ಬಹಳ ಇಷ್ಟವಾದಂತ ಪ್ರಕಾರ ಆಗಿತ್ತು ಅಂತ ಹೇಳ್ಬಿಟ್ಟು ಅವನು ತನ್ನ ಹೇಳ್ತಾನೆ. ಹಾಗಾಗಿ ಆ ಕಾಲಘಟ್ಟದಲ್ಲಿ ಕಂಡು ಬರುವಂತಹ ಒಂದು ಶಾಸನಗಳೆಲ್ಲವೂ ನಮ್ಗೆ ಗದ್ಯ ಪ್ರಕಾರವಾಗದ್ರೆ ಪದ್ಯ ಪ್ರಕಾರವಾಗಿ ನಮ್ಗೆ ಕಾಣಿಸುತ್ತೆ. ಆ ನಂತರ ಬಂದಾಗ 13ನೇ ಶತಮಾನದ ನಂತರ ಬಂದಾಗ ಶಾಸನಗಳೆಲ್ಲ ಗದ್ಯ ರೂಪಕ್ಕೆ ಬಂದು ಆ ಗದ್ಯ ರೂಪಕ್ಕೆ ಬಂದಿರುವಂತಹ ಅಂಶವನ್ನು ನಾವು ತಿಳಿದುಕೊಳ್ಳೋದಾದ್ರೆ 19ನೇ ಶತಮಾನದಲ್ಲಿ ಮುದ್ದಣ್ಣ ಹೇಳುವಂತ ಒಂದು ಮಾತನ್ನು, ಪದ್ಯಂ ವದ್ಯಂ ಗದ್ಯಂ ಹೃದ್ಯಂ, ಅಂದ್ರೆ ಪದ್ಯ ನಮ್ಗೆ ಇಷ್ಟ ಆಗೋದಿಲ್ಲ ಗದ್ಯವೇ ನಮ್ಗೆ ಇಷ್ಟ ಆಗುತ್ತೆ ಅನ್ನೋ ರೀತಿಯಲ್ಲಿ ಏನಾಯ್ತು ಅಂತಂದ್ರೆ ಅವರ ಒಂದು ಮನಸ್ಥಿತಿ ಬದಲಾದಂತೆ ಈ ಶಾಸನಗಳ ಒಂದು ಬರಹಗಳು ಶಾಸನದ ಸ್ವರೂಪಗಳು ಕೂಡ ಏನ್ ಮಾಡ್ತು ಬದಲಾಗ್ತಾ ಹೋಗಿದ್ದನ್ನ ನಾವು ಗಮನಿಸಬಹುದಾಗಿರುತ್ತೆ. ಹೀಗೆ ಹಲವಾರು ಬಗೆಯಲ್ಲಿ ನಾವೇನ್ ಮಾಡ್ಬೋದು ಶಾಸನಗಳ ವಿವರಗಳನ್ನ ಕೊಟ್ಕೊಡ್ತಾ ಹೋಗ್ಬೋದು. ಶಾಸನಗಳ ಬಗ್ಗೆ ಹೇಳ್ತಾ ಹೋದ್ರೆ ಸುಮಾರು ಏನ್ 2-3 ಗಂಟೆಗಳನ್ನ ಕಂಟಿನ್ಯೂಸ್ ಹೇಳ್ಬೋದು. ಬಹುಶಃ ನಿಮಗೆ ಗೊತ್ತಿಲ್ಲದ ವಿಚಾರಗಳನ್ನ ಹೇಳಿ ಹೆಚ್ಚಾಗಿ ನಿಮ್ಮ ಮನಸ್ಸನ್ನ ಬೇಜಾರು ಮಾಡ್ಲಿಕ್ಕೆ ನನಗೆ ಇಷ್ಟ ಇಲ್ಲ. ಇಲ್ಲಿ ಈ ಮಾತುಗಳನ್ನ ಹೇಳಲಿಕ್ಕೆ ಅವಕಾಶ ಮಾಡ್ಕೊಟ್ಟಂತ ಎಲ್ಲ ಒಂದು ಗಣ್ಯ ಮನರಿಗೆ ನಮಸ್ಕಾರ. ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಶಾಸನಗಳ ಕುರಿತು ಸವಿಸ್ತಾರವಾದ ಮಾಹಿತಿಯನ್ನು ನೀಡಿದಂತಹ ಡಾಕ್ಟರ್ ವಿ ಡಿ ರಾಜೇಂದ್ರ ಸರ್ ಅವರಿಗೆ ಧನ್ಯವಾದಗಳು. ಇದೀಗ ಈ